ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಕೂಡ ನಮ್ಮ ಲರ್ನಿಂಗ್ ಥ್ರೂ ಎಂಟರ್ಟೈನ್ಮೆಂಟ್ ಸೆಷನ್ ಅನ್ನ ಮತ್ತೊಂದು ಭಾಗಕ್ಕೆ ಎಲ್ಲರಿಗೂ ಕೂಡ ಸ್ವಾಗತ. ಸೊ ಇಂದಿನ ನಮ್ಮ ವಿಷಯ ವೀರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮ. ಇದು ವೀರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಈಗ ತಾನೇ ನಂಗೆ ನೆನಪಾಯ್ತು. ಮೊದಲೆಲ್ಲ ಯಾವಾಗ್ಲೂ ಕೂಡ ನಾನು ಹೇಳ್ತಿದ್ದು ಕಿತ್ತೂರು ರಾಣಿ ಚೆನ್ನಮ್ಮ, ಕಿತ್ತೂರು ರಾಣಿ ಚೆನ್ನಮ್ಮ ಅಂತ. ಅದು ಯಾಕೆ ಅಂತ ಮೇಡಮ್ ಇವಾಗ ನಾನು ಇಂಟ್ರೊಡಕ್ಷನ್ ಕೊಡೋವಾಗ ನಿಮ್ಗೆ ಹೇಳ್ತೇನೆ. ಸೊ ನಮ್ಮೊಟ್ಟಿಗೆ ಈ ಟಾಪಿಕ್ ನ ಮಾತಾಡೋದಕ್ಕೆ ತುಂಬಾನೇ ರೆಲೆವೆಂಟ್ ಆಗಿರುವಂತ ಒಬ್ಬ ವ್ಯಕ್ತಿ ಇದ್ದಾರೆ. ನಿಮ್ಗೆ ಅವ್ರ ಪರಿಚಯ ಆಗ್ಲೇ ಇದೆ. ಸೊ ಯಾರು ಅಂತ ಹೇಳ್ಬೋದಾ ಮಕ್ಕಳೇ? ಮೊದಲೇ ನಿಮ್ಗೆ ಇವ್ರ ಪರಿಚಯ ಇದೆ. ಗಿರಿಜಾ ಮಾಮ, ಎಸ್. ಸೊ ಇವರು ಹೋದ ಸತಿ ನಮ್ಗೆ ಎಳ್ಳು ಅಮಾವಾಸ್ಯೆ ಬಗ್ಗೆ ತುಂಬಾನೇ ಚೆನ್ನಾಗಿ ಒಂದು ಸೆಷನ್ ಅನ್ನ ಮಾಡಿಕೊಟ್ಟಿದ್ರು. ನಮ್ಗೆಲ್ಲ ಬಾಯಲ್ಲಿ ನೀರು ಉರಿಸ್ಬಿಟ್ಟಿದ್ರು ಆ ಎಳ್ಳಮಾಸಿ ಬಗ್ಗೆ ಹೇಳ್ತಾ ಹೇಳ್ತಾ. ಅವೆಲ್ಲ ತುಂಬಾನೇ ಭಕ್ಷಾನ್ಯಗಳನ್ನ ಅದ್ರ ಬಗ್ಗೆ ಎಲ್ಲಾನು ಕೂಡ ಅವರು ತುಂಬಾ ನೀಟಾಗಿ ಹೇಳಿದ್ರು. ಸೊ ಹಾಗೇನೆ ಈಗ ಕಿತ್ತೂರು ರಾಣಿ ಚೆನ್ನಮ್ಮ ಬಗ್ಗೆ ಒಬ್ಬ ವಿಶೇಷವಾದ ಅತಿಥಿಯನ್ನ ಕರಿಬೇಕು ಅಂತ ತುಂಬಾ ಯೋಚನೆ ಮಾಡ್ತಿದ್ದೆ. ಯಾರನ್ನ ಕರಿಯೋಣ ಅಂತ ಯೋಚನೆ ಮಾಡಿ ಕೊನೆಗೆ ಗಿರಿಜಾ ಪಾಟೀಲ್ ಮೇಡಮೇ ಇದಕ್ಕೆ ತುಂಬಾನೇ ಸೂಕ್ತ ಅಂತ ನನ್ಗನ್ನಿಸ್ತು. ಯಾಕಂದ್ರೆ ಇವರಿಗೆ ವೀರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಒಂದು ಅವಾರ್ಡ್ ಕೊಟ್ಟಿದ್ದಾರೆ ವಿಜಯಪುರ ಜಿಲ್ಲೆಯಿಂದ. ಹಾಗೇನೆ ಸಾಕಷ್ಟು ಪ್ರಶಸ್ತಿಗಳು ಅವೆಲ್ಲಾನು ತಗೊಂಡಿದ್ದಾರೆ, ಆದ್ರೆ ಅದರೊಳಗಡೆ ಇದು ತುಂಬಾ ಹೈಲೈಟಿಂಗ್ ಅಂತ ನನ್ಗನ್ಸಿದ್ದು. ಸೊ ಮೇಡಮ್ ಬಗ್ಗೆ ಒಂದು ಚಿಕ್ಕ ಪರಿಚಯ ಆಗ್ಲೇ ನಿಮ್ಗಿದೆ, ಆದ್ರೂ ಕೂಡ ಇನ್ನೊಂದು ಚಿಕ್ಕ ಪರಿಚಯ ಕೊಡ್ತೀನಿ. ಇವರು ಮೂಲತಃ ಬಸವನ್ ಬಾಗೇವಾಡಿಯವರು. ಅವರು ತಮ್ಮ MA BEd ಅನ್ನ ಮುಗಿಸಿ ಒಂದು ಶಾಲೆಯಲ್ಲಿ ಶಿಕ್ಷಕ ವೃತ್ತಿಯನ್ನ ಮಾಡ್ತಿದ್ದಾರೆ. ಹಾಗೇನೆ ಅವರು ಸಾಕಷ್ಟು ಸಭೆ ಸಮಾರಂಭಗಳಲ್ಲಿ ಭಾಗವಹಿಸ್ತಾ ಇರ್ತಾರೆ. ಒಬ್ಬ ಲೇಖಕಿ, ಒಬ್ಬ ಚುಟುಕು ಕವನಗಳನ್ನ ಬರೆಯುವಂತ ಸಾಹಿತಿ, ಬಹಳಷ್ಟು ಹವ್ಯಾಸಗಳನ್ನ ಇವರು ಇಟ್ಕೊಂಡಿದ್ದಾರೆ. ಇವರು ತಮ್ಮ ಕಾರ್ಯಗಳಲ್ಲಿ ಮಾಜಿ ನಿರ್ದೇಶಕರು, ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘ ಬಸವನ್ ಬಾಗೇವಾಡಿಯಿಂದ ಮಹಿಳಾ ಪ್ರಭಾರಿ ಅಧ್ಯಕ್ಷರಾಗಿದ್ರು ತಾಲೂಕಾ ಪತಂಜಲಿ ಯೋಗ ಸಮಿತಿಯಿಂದ. ಆಮೇಲೆ ಕರ್ನಾಟಕ ಸಾಂಸ್ಕೃತಿಕ ಪರಿಷತ್ತು ವಿಜಯಪುರದಿಂದ ಅಧ್ಯಕ್ಷರು ಕೂಡ ಇವರಾಗಿದ್ರು. ಪದಾಧಿಕಾರಿಗಳು ತಾಲೂಕಾ ಶರಣ ಸಾಹಿತ್ಯ ಪರಿಷತ್ತಿನಿಂದ, ಅಂದ್ರೆ ಕದಳಿ ವೇದಿಕೆ ಅಂತ ಇದಕ್ಕೆ ಹೇಳ್ತಾರೆ. ಸಂಚಾಲಕರು ಅಕ್ಕನ ಬಳಗ ಬಸವನ್ ಬಾಗೇವಾಡಿ, ಸಂಘಟನಾ ಕಾರ್ಯದರ್ಶಿ ಆರೋಢ ಶ್ರೀ ವೇದಿಕೆ ಬಸವನ ಬಾಗೇವಾಡಿ. ಹಾಗೆ ಜಿಲ್ಲಾಧ್ಯಕ್ಷರು ಭಾರತೀಯ ಸೃಜನಶೀಲ ಕನ್ನಡ ಸಾಹಿತ್ಯ ಬಳಗದಲ್ಲಿ ಅವರು ಕೆಲಸಗಳನ್ನ ಮಾಡ್ತಿದ್ದಾರೆ, ತಮ್ಮ ಸೇವೆಯನ್ನ ಸಮರ್ಪಿಸ್ತಾ ಇದ್ದಾರೆ. ಇವರು ಅನೇಕ ಉಪನ್ಯಾಸಗಳನ್ನ ಕೊಟ್ಟಿದ್ದಾರೆ, ಒಂದಲ್ಲ ಎರಡಲ್ಲ ನೂರಾರು ಕಡೆಗೆ ಸಾಕಷ್ಟು ಉಪನ್ಯಾಸಗಳನ್ನ ಕೊಟ್ಟಿದ್ದಾರೆ. ನಿನ್ನೆನೂ ಕೂಡ ಅವರು ಒಂದು ಉಪನ್ಯಾಸದಲ್ಲಿ ನಿರತರಾಗಿದ್ರು. ಹಾಗಾಗಿ ನಾವು ನಿನ್ನೆ ಇಡುವಂತ ಈ ಸೆಷನ್ ಅನ್ನ ಇವತ್ತಿಗೆ ಮುಂದೂಡ್ಬೇಕಾಗಿ ಬಂದಿದ್ದು. ಸೊ ಯಾರಾದ್ರೂ ಹೇಗಾದ್ರೂ ಸರಿ, ನಾಳೆ ಆದ್ರೂ ಸರಿ, ಇವತ್ತಾದ್ರೂ ಸರಿ, ಮಂಡೇ ಆದ್ರೂ ಸರಿ, ಮೇಡಮ್ಮೇ ಬೇಕು ಅಂತ ಹೇಳಿ ಅವರಿಗೆ ಒಪ್ಪಿಸಿದಾಗ ಇವತ್ತು ಈ ಸೆಷನ್ ಅನ್ನ ನಾವು ಒಪ್ಕೊಂಡಿದ್ವಿ. ಸೊ ಸಾಕಷ್ಟು ಪ್ರಶಸ್ತಿಗಳನ್ನು ಗಳಿಸಿದ್ದಾರೆ. ವೀರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮ ನಾನು ಆಗ್ಲೇ ಹೇಳಿದೆ. ಸೊ ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಕೂಡ ಇವರು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಕರ್ನಾಟಕ ಶಿಕ್ಷಣ ರತ್ನ ಪ್ರಶಸ್ತಿ ಕೂಡ ಇವರಿಗಿದೆ. ಬಸವ ಜ್ಯೋತಿ ಪ್ರಶಸ್ತಿ ಅಂತವೂ ಕೂಡ ಇವರಿಗೆ ಕೊಟ್ಟಿದ್ದಾರೆ. ಭಾಗ್ಯವಂತ ಕೃಪಾಭೂಷಣ ಪ್ರಶಸ್ತಿ ಕೂಡ ಇವರಿಗೆ ಸಿಕ್ಕಿದೆ. ರಾಜ್ಯಮಟ್ಟದ ವಿಶ್ವಚೇತನ ಯುವ ಸಾಧಕ ರತ್ನ ಪ್ರಶಸ್ತಿ ಕೂಡ ಇವರು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಮಂದಾರ ಸಿರಿ ಆದರ್ಶ ಶಿಕ್ಷಕ ಪ್ರಶಸ್ತಿ ಕೂಡ ಇವರಿಗೆ ಕೊಡಮಾಡಿದೆ. ಬಸವ ಜ್ಯೋತಿ ರಾಜ್ಯಮಟ್ಟದ ಪ್ರಶಸ್ತಿ ಕೂಡ ಅವರಿಗೆ ಸಿಕ್ಕಿದೆ. ಗೌರಿಶಂಕರ ರತ್ನ ಪ್ರಶಸ್ತಿ 84 ಅಲ್ಲಿಂದನೂ ಕೂಡ ಇವರಿಗೆ ದೊರೆತಿದೆ. ಶರಣ ದಂಪತಿ ಪ್ರಶಸ್ತಿ ಮತ್ತು ವಿಶೇಷ ಸನ್ಮಾನ ಮುರುಘಾಮಠ ಚಿತ್ರದುರ್ಗದಿಂದ. ಸಾವಿತ್ರಿಬಾಯಿ ಫುಲೆ ಪ್ರಶಸ್ತಿ ವಿಜಯಪುರ. ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘದಿಂದ, ಬೆಂಗಳೂರಿನವರು ಕೂಡ ಗುರುತಿಸಿದ್ದಾರೆ ಇವರಿಗೆ. ಸೊ ಹೀಗೆ ಅನೇಕ ಪ್ರಶಸ್ತಿಗಳನ್ನ ಇವರು ಪಡ್ಕೊಂಡಿದ್ದಾರೆ. ಅಂದ್ರೆ ಅಷ್ಟು ಸಾಮಾಜಿಕ ಕಾರ್ಯದಲ್ಲಿ ಅವರು ನಿರತವಾಗಿ ಯಾವತ್ತೂ ಕೂಡ ತುಂಬಾ ಮನಸ್ಸಿನಿಂದ ಕೆಲಸಗಳನ್ನ ಮಾಡ್ತಾರೆ. ಯಾವಾಗ್ಲೇ ಹೇಳಿದ್ರು ಕೂಡ ಎಷ್ಟೇ ಬ್ಯುಸಿ ಇದ್ರು ಕೂಡ ಖಂಡಿತ ಮೇಡಮ್ ನಿಮ್ಮ ಒಂದು
ಕೆಲಸದಲ್ಲಿ ನಾವು ಕೂಡ ಭಾಗವಹಿಸ್ತೇವೆ, ನಾವು ನಿಮಗೆ ಸಾಧ್ಯವಾದಷ್ಟು ಸಹಾಯ ಮಾಡ್ತೇವೆ ಅಂತ ಮುಂದೆ ಬರ್ತಾರೆ. ಸೊ ಅವರ ಒಂದು ಈ ಸಾಮಾಜಿಕ ಕಳಕಳಿಗೆ ಖಂಡಿತ ನಾವು ಯಾವತ್ತಿಗೂ ಕೂಡ ಋಣಿಯಾಗಿರ್ತೇವೆ. ಸೊ ಶ್ರೀಮತಿ ಗಿರಿಜಾ ಪಾಟೀಲ್ ಮೇಡಮ್ ಅವರಿಗೆ ಸುರಭಿ ಟ್ರಸ್ಟ್ನ ಎಲ್ಲ ಮಕ್ಕಳು ಮತ್ತೆ ನಮ್ಮ ಸಿಬ್ಬಂದಿ ವರ್ಗದವರ ಕಡೆಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರುತ್ತೇವೆ. ಧನ್ಯವಾದಗಳು ಮೇಡಮ್. ಮೊದಲಿಗೆ ಸಾನ್ವಿ ಪಾಟೀಲ್ ಒಂದು ಚಿಕ್ಕ ಪ್ರಾರ್ಥನೆಯನ್ನ ಹೇಳಬೇಕಾಗಿ ವಿನಂತಿ. ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಸಹನಾಭವತು ಸಹನೌ ಭುನಕ್ತು ಸವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿಃ. ಥ್ಯಾಂಕ್ ಯು ಸಾನ್ವಿ, ಥ್ಯಾಂಕ್ ಯು. ಸೊ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಸ್ವಾಗತ. ಗಿರಿಜಾ ಪಾಟೀಲ್ ಮೇಡಮ್ ಅವ್ರ ಕಡೆಗೆ ಈಗ ವೇದಿಕೆ ಬಿಡ್ತೇವೆ. ನಮಸ್ತೆ ಮ್ಯಾಮ್. ನಮಸ್ತೆ ಮೇಡಮ್, ಸ್ಟಾರ್ಟ್ ಮಾಡ್ಬೋದಾ? ಖಂಡಿತ ಮೇಡಮ್. ಮೊಟ್ಟ ಮೊದಲು ಅಪ್ಪು ಬಸವನನ್ನ ನಮ್ಮ ಮನದಲ್ಲಿ ಸ್ಮರಿಸಿಕೊಂಡು ಸುರ್ಭಿ ಟ್ರಸ್ಟ್ ನಿಂದ ಅರ್ಥಪೂರ್ಣವಾಗಿ ನಡೆಸಿಕೊಂಡು ಬರತಕ್ಕಂತ ಸಂಚಿಕೆಗಳಲ್ಲಿ ಆಗ್ಲೇ ನಾನು ಒಂದ್ ಬಾರಿ ಜಾಯಿನ್ ಆಗಿದ್ದೆ ಎಳ್ಳ ಅಮಾವಾಸ್ಯೆಯ ನಿಮಿತ್ತವಾಗಿ. ಇವಾಗ ಕಿತ್ತೂರ ರಾಣಿ ಚೆನ್ನಮ್ಮವರ ಒಂದ್ ನೆನಪುಗಳನ್ನ ಮಕ್ಕಳಿಗೆ ಮಾಡಿಕೊಡುವಂತ ಕಾರ್ಯ ನಿಮ್ಮಿಂದ ಆಗ್ಲಿ ಅಂತ ಮೇಡಮ್ ಕೇಳಿದಾಗ ತಡವಾದ್ರೂ ಕೂಡ ಕ್ಷಮ ಕೇಳ್ತೀನಿ ಮೇಡಮ್ ಅವ್ರ ಹತ್ರ. ಕೆಲಸದ ಒತ್ತಡದ ಸಮಯದ ಒಂದೆರಡು ದಿನ ತಡವಾಯ್ತು. ಸುರ್ಭಿ ಅಂದ್ರೆ ನಾನ ಆಗ್ಲೇನೆ ಒಂದ್ ಸೆಷನ್ ಬಂದಾಗ ಹೇಳಿದ್ದೆ, ಅದೊಂದು ಕಾಮಧೇನು ಅಂತ. ಎಲ್ಲವನ್ನು ಒಳಗೊಂಡಂತ ಸುರ್ಭಿ, ಮಕ್ಕಳಿಗೂ ಕೂಡ ಅದೇ ತರನಾಗಿ. ಸುರ್ಭಿ ಏನಂದ್ರೆ ಇನ್ನೊಂದ್ ತರದಲ್ಲೂ ಕೂಡ ಅರ್ಥವಾಗ್ತೈತೆ, ಸುಹಾಸನೆ, ಸುಮಧುರ, ಸಮಾಜಕ್ಕೆ ಒಂದು ಒಳ್ಳೆ ಮಕ್ಕಳದ ಒಂದ ಇದು ಕೊಡುವಂತ ಶಕ್ತಿ ಕೊಡುವಂತ ಸುರ್ಭಿ ಟ್ರಸ್ಟಿಗೆ ನಾನು ಯಾವಾಗ್ಲೂ ಅದರ ಅಭಿಮಾನಿ ಅಂತ ಹೇಳ್ತೀನಿ. ಯಾರಾದ್ರೂ ಇಲ್ಲಿ ಜಾಯಿನ್ ಆದಂತ ಶಿಕ್ಷಕರು ಕೂಡ ನೀವು ಒಂದ್ ಬಾರಿ ಸುರ್ಭಿ ಟ್ರಸ್ಟ್ ಅಂತ ಹೊಡೆದ್ ನೋಡಿದ್ರೆ ಅದರ ಕಾರ್ಯಗಳ ಸರಾಗವಾಗಿ ಎಷ್ಟೊಂದು ಕಾರ್ಯಗಳನ್ನ ನಡೆಸ್ಕೊಂಡು ಹೋಗ್ತಾರೆ ಅನ್ನೋದನ್ನ ಕೂಡ ನಮ್ಮೆಲ್ಲ ಶಿಕ್ಷಕ ಮಿತ್ರರು, ಸಾಹಿತ್ಯ ಮಿತ್ರರು ನೋಡ್ಬೋದು. ಇಲ್ಲಿರುವ ಮಕ್ಕಳಿಗೆ ಇವತ್ತಿನ ದಿನ ನಾನು ಚೆನ್ನಮ್ಮಾಜಿಯವ್ರ ಬಗ್ಗೆ ಹೇಳಿಕ್ಕೆ ನನಗ್ ತಿಳಿದ ಮಟ್ಟಿಗೆ ಅವರ ಕೆಲವು ವಿಚಾರಗಳನ್ನ ಹಂಚಿಕೊಳ್ಳಿಕ್ ನಾನು ಕೂಡ ಇಷ್ಟಪಡ್ತೀನಿ. ಚೆನ್ನಮ್ಮಾಜಿ ಅಂದಾಕ್ಷಣ ಹೆಣ್ಣು, ಹೆಣ್ಣಂದಾಕ್ಷಣ ವಚನ ಸಾಹಿತ್ಯದಲ್ಲಿ ಮೂಡಿ ಬಂದ ಹೆಣ್ಣಿನ ಬಗೆಯ ಒಂದು ವಚನವನ್ನ ಆದಿಯಾಗಿ ತಗೊಂಡ್ರೆ, ತಾ ಮಾಡಿದ ಹೆಣ್ಣು ತನ್ನ ತಲೆಯನ್ನೇರಿತ್ತು, ತಾ ಮಾಡಿದ ಹೆಣ್ಣು ತನ್ನ ತೊಡೆಯನ್ನೇರಿತ್ತು, ತಾ ಮಾಡಿದ ಹೆಣ್ಣು ಬ್ರಹ್ಮನ ಎದೆಯನ್ನೇರಿತ್ತು, ನಾರಾಯಣನ ಎದೆಯನ್ನೇರಿತ್ತು, ಬ್ರಹ್ಮನ ನಾಲಿಗೆಯನ್ನೇರಿತ್ತು. ಅದ ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಎನ್ನುವಂತ ಒಂದು ವಚನದ ಆದಿಯಾಗಿ ನೋಡಿದಾಗ ಕಿತ್ತೂರು ರಾಣಿ ಚೆನ್ನಮ್ಮಾಜಿ ಅಂದಾಗ ಇತ್ತ ಗಾದೆ ಮಾತುಗಳು ಸುಭಾಷಿತಗಳನ್ನ ನೋಡಿದ್ರೆ, ಹೆಣ್ಣು ಜಗದ ಕಣ್ಣು ಎಂದು ಜಾನರಾಡಿದಂತ ಜಾನುಡಿಗಳನ್ನ ನಾವು ಒಂದ್ಸಲ ಮೆಲಕ್ ಹಾಕಿದ್ರೆ, ಜೊತೆಗೆ ಈ ಜಗತ್ತನ್ನೇ ತಿರುಗಿ ನೋಡುವಂತ ಹೋರಾಟದ ಬದುಕನ್ನ ಸಾಗಿಸಿದಂತ ಹೋರಾಟಗಾರ್ತಿ ಕಿತ್ತೂರು ಚೆನ್ನಮ್ಮಾಜಿ ಯಾರು ಅಂತ ಕೇಳಿದ್ರೆ, ಒಂದು ಸಣ್ಣ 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 ಡೆಫಿನಿಷನ್ಸ್ಗಳು ಬೇಕಲ್ಲ ಚೆನ್ನಮ್ಮಾಜಿ ಅಂದ್ರೆ ಯಾರು ಅಂತ ಕೇಳಿದಾಗ ಮಕ್ಕಳಿಗೆ ಹೇಳ್ತಕ್ಕಂತ ಒಂದೊಂದು ಡೆಫಿನಿಷನ್ ಅನ್ನ ಏನ್ ಕೊಡ್ಬೋದು? ತನ್ನ ರಾಜ್ಯದ ಒಂದು ಸಣ್ಣ ಚಿಕ್ಕ ಈ ಇಡೀ ಭೂಪಟದಲ್ಲಿ ಕಿತ್ತೂರು ಸಂಸ್ಥಾನ ಅನ್ನೋದು ಒಂದು ಚಿಕ್ಕದ ಸ್ಥಳ, ಅದು ಸಂಸ್ಥಾನ. ಅಂತ ಒಂದು ಸಣ್ಣ ಸಂಸ್ಥಾನದ ರಕ್ಷಣೆಗಾಗಿ ಯಾರ ಜೊತೆ ಅಂದ್ರೆ ಆಂಗ್ಲರು, ಸೂರ್ಯ ಮುಳುಗದ ನಾಡೆಂದು ಬೀಗಿ ನಡೆಯುವಂತ ಆಂಗ್ಲರ ಜೊತೆ ಪ್ರಪ್ರಥಮವಾಗಿ ಹೋರಾಟ ಮಾಡಿದಂತ ಮಹಿಳೆ ಯಾರಾದ್ರೂ ಇದ್ರೆ ಅದು ಕಿತ್ತೂರು ರಾಣಿ ಚೆನ್ನಮ್ಮಾಜಿ ಅಂತ ಹೇಳ್ಬೋದು. ಇನ್ನೊಂದು ಡೆಫಿನಿಷನ್ ಕೊಡ್ಬೋದು ಅಂದ್ರೆ ಆಂಗ್ಲರಿಗೆ ಭಯ ಹುಟ್ಟಿಸಿದವಳು, ಆಂಗ್ಲರ ನಿದ್ದೆಗೆಡಿಸಿದವಳು ಚೆನ್ನಮ್ಮಾಜಿ ಅಂತ ಹೇಳ್ಬೋದು. ಆಂಗ್ಲರು ಜಗತ್ತಲ್ಲಿ ಗೆದ್ದು ಬೀಗ್ತಕ್ಕಂಥವ್ರು, ಎಲ್ಲಾನು ನನ್ನಿಂದನೇ, ಎಲ್ಲಾನು ನಾನೇ ಅನ್ನುವಂತ ಒಂದು ಬೀಗಿನಿಂದ ನಡೆಯುವಾಗ
ಅವರು ಹೆಡೆ ಬಿಚ್ಚಿ ನಡೆಯುವಾಗ ಅವರ ಹೆಡೆಯನ್ನ ಕತ್ತರಿಸಿದ ಕೆಚ್ಚದಿ ಅಕ್ಕ ಹೋರಾಟ ಗಿತ್ತಿ ಅಂದ್ರೆ ವೀರ ವನಿತಿ ಅಂದ್ರೆ ಅದು ಚೆನ್ನಮ್ಮಾಜಿ ಅಂತ ನಾವೆಲ್ಲರೂ ಅವ್ರ ಮಾತುಗಳ ಕೇಳಿದ್ರೇನೆ ಒಂಥರ ರೋಮಾಂಚನ, ಅವ್ರ ಮಾತುಗಳನ್ನ ಹೇಳ್ತಾ ಹೋದ್ರೆ ಏನೋ ಒಂಥರ ರೋಮಾಂಚನ. ಇದ್ರ ಇಂತ ಒಂದು ವೀರ ವನಿತಿ ಅನ್ನುವಂತಹದ್ದು ನಮ್ಮೆಲ್ಲ ಇವತ್ತಿನ ಮಹಿಳೆಯರಿಗೆ ಕಾಡುವಂತದ್ದು. ಯಾಕಂದ್ರ ಇವತ್ತು ನೋಡಿ ನೀವು ಮಕ್ಕಳಿಗೆ ಫ್ಯಾನ್ಸಿ ಡ್ರೆಸ್ ಅಂತ ಸ್ಕೂಲ್ ಅಲ್ಲಿ ಹಾಕುವಾಗ ಎಲ್ಲರ ಪಾಲಕರ ಬಾಯಿಗೆ ತಗೊಳ್ರಿ, ಟೀಚರ್ಸ್ ತಗೊಳ್ರಿ, ಏನ್ ಮಾಡೋಣ ನಮ್ಮ ಮಕ್ಕಳನ್ನ ಅಂತಂದ್ರೆ ಸ್ಪಷ್ಟವಾಗಿ ಹೆಣ್ಮಕ್ಳಿಗೆ ಹೇಳುವಾಗ ಕಿತ್ತೂರಾಣಿ ಚೆನ್ನಮ್ಮಾಜಿ ಮಾಡೋಣಲ್ಲ ಅಂತ ಹೇಳುವಂತ ಮಾತು ಇವೆಲ್ಲವುಗಳ ಮಕ್ಕಳಿಗೆ ಸಣ್ಣ ಸಣ್ಣ ಡೆಫಿನೇಷನ್ಗಳು ನಾವು ಹಾಕೊಂಡು ಚೆನ್ನಮ್ಮಾಜಿ ಬಗ್ಗೆ ನಾವು ಕೊಡ್ಬೋದು ಅನ್ನುವಂಥದ್ದನ್ನ ಮಾಡಿ. ಅಂದ್ರೆ ಸಿಡಿಲಿನ ಕಿಡಿ ಆಕೆ ಜೊತೆಗೆ ಕ್ರಾಂತಿಯ ಕುಡಿ, ಬೆಳಗಾವಿ ಜಿಲ್ಲೆಯ ಹೆಮ್ಮೆ ಮಗಳು, ಈ ನಾಡು ಈ ಜಗತ್ತು ತಿರುಗಿ ನೋಡುವಂತ ಒಂದ್ ವ್ಯಕ್ತಿತ್ವವನ್ನ ಹೊಂದಿದವರು. ದುಳಪ್ಪಗೌಡ ಮತ್ತು ಪದ್ಮಾವತಿ ಅಂತ ಇಬ್ರು ದಂಪತಿಗಳು ಬರ್ತಾರೆ. ಅವರ ದಂಪತಿಗಳಿಗೆ 1778 ಅಕ್ಟೋಬರ್ 23ರಂದು ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಕಾಕತಿ ಎಂಬ ಗ್ರಾಮದಲ್ಲಿ ಚೆನ್ನಮ್ಮಾಜಿಯವರು ಹುಡ್ತಾರೆ. ಇವ್ರದ್ದು ಬಾಲ್ಯ ವಿವಾಹ, 15ನೇ ವಯಸ್ಸಿನಲ್ಲೇ ವಿವಾಹ ಕೂಡ ಆಗ್ತೈತಿ. ಅದಕ್ಕಿಂತ ಮುಂಚೆ ಅಂದ್ರೆ ಚೆನ್ನಮ್ಮಾಜಿಯವರದ ಒಂದು ವಿಶೇಷ ಅಂದ್ರೆ 3 ವರ್ಷದ ಬುದ್ಧಿ 100 ವರ್ಷ ಅಂತ ಒಂದು ಗಾದೆ ಮಾತು ಕೇಳಿದ್ದೀವಿ. ಅಂದ್ರೆ ಆ ಗಾದೆ ಮಾತನ್ನ ಯಾಕೆ ಚೆನ್ನಮ್ಮಾಜಿಯವರ ಚರಿತ್ರೆ ಹೇಳುವಾಗ ನಾವು ನೆನಪಿಸ್ಕೋತೀವಿ ಅನ್ನುವಂತ ಪ್ರಶ್ನೆಗೆ ಏನಪ್ಪಾ ಅಂತಂದ್ರ, ಬಾಲ್ಯದಿಂದಲೇ ಕತ್ತೆ ವರಸೆ, ಕುದುರೆ ವರಸೆ, ಕುಸ್ತಿ, ಬಿಲ್ವ ವಿದ್ಯೆ ಎಲ್ಲರದೂ ಪ್ರವೀಣಳಾಗಿದ್ದವರು ಚೆನ್ನಮ್ಮಾಜಿ. ಜೊತೆಗೆ ಆಂಗ್ಲ, ದಖನಿ, ಪರ್ಸಿಯನ್ ಇಂತ ಅನೇಕ ಭಾಷೆಗಳನ್ನ ಬಲ್ಲವರಾಗಿದ್ರು ಚೆನ್ನಮ್ಮಾಜಿ ಅಂದ್ರೂ ಕೂಡ ನಾವು ಸುಮ್ಮನೆ ಕೇಳ್ಬಿಡೋದಂತಲ್ಲ, ಇದು ವಿವೇಚನಾ ಶಕ್ತಿಯಿಂದ ವಿಚಾರ ಮಾಡಿದಾಗ ನಿಜಕ್ಕೂ ಹೆಮ್ಮೆ ತರುವಂತ ವಿಷಯ ಚೆನ್ನಮ್ಮಾಜಿ ಅವ್ರದ್ದು. ಅಂದ್ರೆ ಅವ್ರದ್ದು ಬಾಲ್ಯದಿಂದಲೇ ಆ ರೀತಿ ಬೆಳವಣಿಗೆ ಆಗಿರುವುದರಿಂದಲೇ ಅವರು ಸಂದರ್ಭ ಬಂದಾಗ ಅಂತ ದೊಡ್ಡ ಶಸ್ತ್ರಾಸ್ತ್ರಗಳನ್ನು ಹೊಂದಿದಂತ ನಾಡಿನ ವಿರುದ್ಧ ಹೋರಾಟ ಮಾಡಲಿಕ್ಕೆ ಚೆನ್ನಮ್ಮಾಜಿಯವರಿಗೆ ಕಾರಣವಾದಂತ ಕಿಡಿ ಆ ಕೆಚ್ಚೆದೆ ಪ್ರಾರಂಭದಲ್ಲೇ ಮೂಡಿರ್ಬಹುದು, ತಂದೆ ತಾಯಿ ಮೂಡಿಸಿದ್ದು ನಿಜ ಅನ್ನೋದನ್ನ ನಾವು ಇಲ್ಲಿ ಸಾಬೀತುಪಡಿಸ್ಬೇಕಾಗುತ್ತೆ. ಜೊತೆಗೆ ಸಾಕ್ಷಿನೂ ಕೂಡ ಕರೆಸ್ಬೇಕಾಗುತ್ತೆ. ಜೊತೆಗೆ ಚೆನ್ನಮ್ಮಾಜಿಯವ್ರು ನೋಡ್ಲಿಕ್ಕೆ ಚೆಲುವಿನ ಕೂಡ ನಾವೆಲ್ಲರೂ ಅವರ ಭಾವಚಿತ್ರಗಳನ್ನ ನೋಡ್ತೇವೆ, ಎಲ್ಲ ವಾಟ್ಸಾಪ್ಗಳಲ್ಲೂ ಕೂಡ ಹರಿದಾಡ್ತು. ಎಲ್ಲೋ ಇಂಗ್ಲೆಂಡ್ನಲ್ಲೂ ಕೂಡ ಕಿತ್ತೂರ ಚೆನ್ನಮ್ಮಾಜಿಯ ಭಾವಚಿತ್ರದ ಬಂದಿದ್ದು ನೋಡ್ತೇವೆ. ಇವೆಲ್ಲವುಗಳನ್ನ ನೋಡಿದಾಗ ಅವರಿಗೆ 15ನೇ ವಯಸ್ಸಿನಲ್ಲೇ ಬಾಲ್ಯ ವಿವಾಹ ಹೇಗಾಯ್ತು? ಮಲ್ಲಸರ್ಜ ದೇಸಾಯಿಯವರು ಕೂಡ ಇವರು ಕಿತ್ತೂರು ಸಂಸ್ಥಾನದ ಪ್ರಮುಖ ರಾಜರುಗಳಲ್ಲಿ ಇವರು ಒಬ್ರು. ಇವರಿಗೆ ಇಬ್ರು ಹೆಂಡಂದಿಯರು, ರುದ್ರಮ್ಮ ಅನ್ನೋರು ಕೂಡ, ಆಮೇಲೆ ಚೆನ್ನಮ್ಮಾಜಿಯವರು. ರುದ್ರಮ್ಮ ಅವರು ಕೂಡ ಬಹಳ ಪ್ರವೀಣರಾಗಿದ್ರು. ಕೆಲವೊಂದು ಇತಿಹಾಸದ ಪುಟಗಳನ್ನ ತೆಗೆದು ನೋಡಿದ್ರೆ ನಾನು ರುದ್ರಮ್ಮ ಅವರು ಕೂಡ ಪ್ರವೀಣರು, ಆದ್ರೆ ಅವರು ಆಧ್ಯಾತ್ಮ ಜೀವಿಯಾಗಿದ್ರು. ಅವರಿಗೆ ಈ ಎಲ್ಲ ರಾಜಕೀಯ ಕ್ಷೇತ್ರಗಳಲ್ಲಿ ಬರ್ಲಿಕ್ಕೆ ಇಚ್ಛೆ ಇರಲಿಲ್ಲ. ಜೊತೆಗೆ ಇತ್ತ ಏನಪ್ಪಾ ಅಂತಂದ್ರೆ ಈ ರಾಜರಿಗೆ ಸ್ವಲ್ಪ ರಾಜ್ಯಭಾರ ಮಾಡೋದು ಕೂಡ ಮಲ್ಲಸರ್ಜ ದೇಸಾಯಿ ಅವರಿಗೆ ಸ್ವಲ್ಪ ತನ್ನ ಜೊತೆಗಾಗಿ ಬೇಕಾಗಿತ್ತು ಕೂಡ. ಅಂತ್ಯ ಸಮಯದಲ್ಲೇ ಒಂದ ಅಡವಿಯಲ್ಲಿ ಚೆನ್ನಮ್ಮಾಜಿಯವರ ಭೇಟಿ ಆಗ್ತದೆ. ಅದು ಹುಲಿಯ ಭೇಟಿ ಆಡುವಾಗ ಅವಳ ಪರಾಕ್ರಮವನ್ನ ನೋಡಿ ಗಾಬರಿಗೊಳ್ತಾರೆ. ಅವಾಗ ಅವರ ಚೆನ್ನಮ್ಮಾಜಿಯವ್ರನ್ನ ಮದುವೆ ಆಗ್ಬೇಕಂತ ಇಷ್ಟಾನು ಕೂಡ ಪಡ್ತಾರ, ಅಲ್ಲೇ ಅಡವಿಯಲ್ಲೇ ಕೇಳ್ತಾರ. ಆಗ ಚೆನ್ನಮ್ಮಾಜಿಯವರು ಈ ಒಂದು ವಿಷಯವನ್ನ ನಮ್ಮ ತಂದೆ ತಾಯಿ ಜೊತೆಗೆ ಹಂಚ್ಕೊಳ್ಬೇಕು, ನೀವು ಕೇಳ್ಬೇಕು ಅನ್ಕೋತಾರ. ಅದೇ ತೆರನಾಗಿ ನಡೆಯುತ್ತೆ, ಚೆನ್ನಮ್ಮಾಜಿಯವರು ಮತ್ತು ಮಲ್ಲಸರ್ಜ ದೇಸಾಯಿಯವರ ಜೊತೆ ಮದುವೆನೂ ಕೂಡ ಆಗ್ತೈತಿ. ಹಾಗೆ 1772ರಿಂದ 1816ರವರೆಗೆ ರಾಜ್ಯವನ್ನ ಮಲ್ಲಸರ್ಜ ದೇಸಾಯಿಯವರು ಆಳ್ತಾರೆ. 1772ರಿಂದ 1816ರವರೆಗೆ ಮಲ್ಲಸರ್ಜ ಅವರು ಈ ಒಂದು ರಾಜ್ಯವನ್ನ ಆಳ್ತಾರೆ. ಇವ್ರಿಗೇನಿರುತ್ತೆ ಅಂದ್ರೆ, ನನ್ನ ರಾಜ್ಯದ ಒಂದು ರಾಯಭಾರಿಗಾಗಿ
ಜೊತೆಗೆ ನನಗೆ ಚೆನ್ನಮ್ಮಾಜಿಯವರು ಬಹಳ ಸಾಥಿ ಕೊಡ್ತಾರ ಅನ್ನುವಂಥದ್ದು ಅವರಿಗೆ ಗೊತ್ತಾಗುತ್ತೆ. ಮದುವೆ ಆಗ್ತಾರ, ರಾಜ್ಯ ನಡೀತೈತಿ. ಆದ್ರೆ ನಾವೆಲ್ಲರೂ ಒಂದ್ ಹೇಳ್ತೀವಿ, ಕಿತ್ತೂರು ರಾಣಿ ಅಂದ್ರೆ ರಾಣಿ ಅವರು, ರಾಣಿ ಅವರು ಅಂತ. ಕಿರೀಟವಿಲ್ಲದ ರಾಣಿ, ಜೊತೆಗೆ ಕಷ್ಟಗಳನ್ನ ಮೈಗಂಟಿಸಿಕೊಂಡಂತ ರಾಣಿ. ರಾಣಿ ಅಂದ್ರೆ ಸಿಂಹಾಸನದ ಮೇಲೆ ಕುಂತು ಸುಖದ ಸಂಪತ್ತಿಗೆಯನ್ನ ಪಡೆಯುವಂತವರಿಗೆ ರಾಣಿ ಅಂತೀವಿ. ಆದ್ರೆ ಕಿತ್ತೂರಿನ ರಾಣಿ, ಕಿರೀಟವಿಲ್ಲದ ರಾಣಿ ಚೆನ್ನಮ್ಮಾಜಿ. ಯಾಕೆಂದ್ರೆ ಸಂಸ್ಥಾನದ ರಕ್ಷಣೆಗಾಗಿ ರಾಣಿ ಆದ್ಲು ಹೊರತು ರಾಣಿ ಆಗಬೇಕು, ರಾಜನ ಹೆಂಡತಿಯಾಗಿ ರಾಣಿ ಆಗಬೇಕು ಅಂತ ಬಯಸಿದವಳು ಚೆನ್ನಮ್ಮಾಜಿ ಅಲ್ಲ ಎಂಬುದನ್ನ ನಾವು ನೆನಪಿಟ್ಕೊಳ್ಬೇಕಾದಂತ ವಿಷಯ. ಮದುವೆ ಆಗುತ್ತೆ, ಮಲ್ಲಸರ್ಜನ್ ಅವರಿಗೆ ಅಕಾಲಿಕ ಮರಣ ಬರುತ್ತೆ. ಇತ್ತ ಗಂಡ ಸತ್ತ ಮೇಲೆ ರಾಜ್ಯ ನಡೀಲೇಬೇಕು. ರುದ್ರಮ್ಮ ರಾಣಿಯವರ ಮಗ ಶಿವಲಿಂಗ ಸರ್ಜನನ ಪಟ್ಟಕ್ಕೆ ಏರಿಸಬೇಕು ಅಂತ ಚೆನ್ನಮ್ಮಾಜಿಯವರು ವಿಚಾರ ಮಾಡ್ತಾರೆ. ಕೆಲವೊಂದು ಇತಿಹಾಸಗಳನ್ನ ನೋಡಿದಾಗ ಚೆನ್ನಮ್ಮಾಜಿಯವರಿಗೆ ಮಕ್ಕಳು ಇಲ್ಲ ಅಂತ ಹೇಳಿದ್ರು ಕೂಡ, ಇನ್ನಷ್ಟು ಇತಿಹಾಸಗಳ ಪುಟ ತಿರುಗಿದ್ರೆ ಚೆನ್ನಮ್ಮಾಜಿಯವರಿಗೂ ಕೂಡ ಮಗನಿದ್ದ, ಅವನಿಗೆ ಶಿವಬಸವ ಅಂತಿದ್ರು ಅನ್ನೋದು ಮಕ್ಕಳಿಗೆ ನೆನಪಿಟ್ಕೊಳ್ಳುವಂತ ಅಂಶ. ಇತ್ತ ರುದ್ರಮ್ಮ ರಾಣಿಯವರ ಮಗ ಶಿವಲಿಂಗ ರುದ್ರ ಸರ್ಜ ಅನ್ನುವಂತ ಹೆಸರು. ಹಾಗಾದ್ರೆ ಮಗ ಇದ್ರೂ ಕೂಡ ಯಾಕೆ ಆ ಮಗನಿಗೆ ಪಟ್ಟ ಕೇರಿಸಲಿಲ್ಲ ಅನ್ನುವಂತ ಒಂದು ಕ್ವಶನ್ ಏನಿದೆಯಲ್ಲ, ಅದು ಕೂಡ ಬಹಳ ವಿಮರ್ಶೆ ಮಾಡುವಂಥದ್ದು, ಯೋಚನೆ ಮಾಡುವಂಥದ್ದು. ರುದ್ರಮ್ಮ ರಾಣಿ ಶಿವಲಿಂಗ ರುದ್ರ ಸರ್ಜನನ್ನ ಪಟ್ಟಕ್ಕೆ ಏರಿಸ್ತಾರೆ. ಏರಿಸಿದ್ರು ಕೂಡ ಅಲ್ಲಿ ಏನಾಗುತ್ತೆ ಅಂದ್ರೆ, ಆಗ ವೈದ್ಯಕೀಯ ಸೌಲಭ್ಯಗಳು ಕಡಿಮೆ ಇರ್ತಿದ್ದು, ಕ್ಷಯ ರೋಗಕ್ಕೆ ತುತ್ತಾಗಿ ಶಿವಲಿಂಗ ರುದ್ರ ಸರ್ಜೆ ಅವರು ಮರಣ ಹೊಂದಿರ್ತಾರ. ಶಿವಲಿಂಗ ರುದ್ರ ಸರ್ಜೆ ಅವರು ಮರಣ ಹೊಂದಿದಾಗ ಆ ಒಂದು ಸಮಯದಲ್ಲಿ ಯಾರನ್ನ ನಾವು ಪಟ್ಟಕ್ಕೇರಿಸಬೇಕು ಅನ್ನೋಂಥದ್ದು ಕೂಡ ಒಂದು ಸಮಸ್ಯೆ ಆಗ್ತಿದೆ. ಆದ್ರೆ ಶಿವಲಿಂಗ ರುದ್ರ ಸರ್ಜೆ ಅವರು ಶಿವಬಸವ ಅವನಿಗೆ ಚೆನ್ನಮ್ಮಾಜಿ ಅವರು ಭೈರವಿ ಕಂಕಣವನ್ನ ಕಟ್ಟಿರ್ತಾರೆ. ಇದು ಬಹಳ ಮುಖ್ಯವಾದ ಅಂಶ. ಭೈರವಿ ಕಂಕಣವನ್ನ ಶಿವಲಿಂಗ ಬಸವನವರಿಗೆ ಕಟ್ಟಿರ್ತಾರೆ. ಇದು ಚೆನ್ನಮ್ಮಾಜಿಯ ಹೃದಯ ವೈಶಾಲ್ಯತೆ ಅಂತಲೂ ಕೂಡ ನಾವು ಹೇಳ್ಬೋದು. ಏನಿದು ಭೈರವಿ ಕಂಕಣ ಅಂದ್ರ, ಕಿತ್ತೂರ ಸಂಸ್ಥಾನದ ಮುಖ್ಯ ಸೇನಾನಿಯಾಗಿ ಕಾರ್ಯನಿರ್ವಹಿಸುವಂತದ್ದು ಒಂದು, ಜೊತೆಗೆ ಅಣ್ಣನ ಸಂರಕ್ಷಕನಾಗಿರ್ಬೇಕು ಹೊರತು ನೀನು ರಾಜನಾಗಿರಬಾರ್ದು ಅನ್ನುವಂಥದ್ದು ಭೈರವಿ ಕಂಕಣದ ಉದ್ದೇಶ. ಇದು ಚೆನ್ನಮ್ಮಾಜಿಯ ಹೃದಯ ವೈಶಾಲ್ಯತೆ ಅಂತ ಹೇಳ್ಬೋದು. ಅಂದ್ರೆ ರುದ್ರಮ್ಮ ರಾಣಿಯವರ ಮಗ ಶಿವಲಿಂಗ ರುದ್ರ ಸರ್ಜೆ ಅವರಿಗೆ ಅದನ್ನ ಪಟ್ಟಕ್ಕೆ ಕೊಡುವಂಥದ್ದು ಕೂಡ ನಾವು ಯಾರು ಮರಿಬಾರದು. ಸಂಸ್ಥಾನ ಅಂದ್ರೆ ಹೇಗಿತ್ತು ಅಂದ್ರೆ, ಇದು 368 ಆಸುಪಾಸು ಹಳ್ಳಿಗಳು ಇದ್ದು, ಇದರಲ್ಲಿ 368 ಹಳ್ಳಿಗಳಿದ್ದು 14 ಕರೆಂತುಗಳು ಅಂತ ನಾವು ಅಂತ ಒಂದು ಕಿತ್ತೂರು ಸಂಸ್ಥಾನ ಇದು ಹೊಂದಿದ್ದು. ಎಲ್ಲ ಒಂದು ಹ್ಯಾಗಂದ್ರೆ ನೋಡೋರ ಕಣ್ಣಿಗೆ ಇದು ಚಿಕ್ಕ ಸಂಸ್ಥಾನವಾದರೂ ಅದೆಂತ ಚೊಕ್ಕ ಸಂಸ್ಥಾನ ಅನ್ನುವಷ್ಟು ಈ ಸಂಸ್ಥಾನ ಇತ್ತು ಅನ್ನೋದನ್ನ ನಾವು ಮರೀಬಾರ್ದು. ಪೀಡಿತರಾಗಿ, ಕ್ಷಯರೋಗ ಪೀಡಿತರಾಗ್ತಾರೆ ಯಾರು, ಶಿವಲಿಂಗ ರುದ್ರ ಸರ್ಜೆ ಅವರು. ಇನ್ನೇನು ಸಾವು ಸಮೀಪಿಸ್ತಾ ಇರಿಸ್ತೈತಿ, ಆವಾಗ ಚೆನ್ನಮ್ಮಾಜಿಯವರಿಗೆ ಅನ್ನಿಸ್ತೈತಿ, ಈ ಪಟ್ಟಕ್ಕೆ ನಾವ್ ಯಾರನ್ನಾದ್ರೂ ವಿಚಾರ ಮಾಡಬೇಕು. ಶಿವಲಿಂಗ ಸರ್ಜಾನ ಹೆಂಡತಿ ಶಿವನಗುತ್ತಿಯ ಒಂದು ಊರಿನ ಕನ್ಯೆಯವರು, ಶಿವನಗುತ್ತಿ ಅಂತ ಬರ್ತೈತಿ ಅಲ್ಲಿ ಕನ್ಯೆಯವರು. ಇತಿಹಾಸ ಹೇಳುವುದರ ಪ್ರಕಾರ ಅವರಿಗೆ ಸಾವು ಸಮೀಪಿಸುತ್ತೆ ಅನ್ನುವಂತ ಮಾತು ತಿಳಿದ ಮೇಲೆ ಅವ್ರು ಏನ್ ಮಾಡ್ತಾರೆಯಪ್ಪ ಅಂತಂದ್ರೆ, ಅಲ್ಲಿ ಇರುವಂತ ಒಬ್ಬ ಬಾಳಪ್ಪ ಗೌಡ್ರ ಅಂತ ಇರ್ತಾರೆ, ಅವ್ರ ಮಗ ಶಿವಲಿಂಗನನ್ನ ಪಟ್ಟಕ್ಕೇರಿಸುವಂತ ವಿಚಾರ ಮಾಡ್ತಾರೆ, ಮಾತಾಡ್ತಾರೆ, ಪತ್ರ ವ್ಯವಹಾರ ಮಾಡ್ತಾರೆ. ಅವರಿಗೆ ಶಿವಲಿಂಗನಿಗೆ ಪಟ್ಟಾಭಿಷೇಕ ನಡೆಯುವುದು ನಂತರ ಒಂದು 40-45 ಗಂಟೆ ಬಾಳಾದ್ರೆ ಶಿವಲಿಂಗ ಸರ್ಜೆ ಅವರು ಜೀವಂತವಾಗಿರ್ಬೋದು ಅವರ ಪಟ್ಟಕ್ಕೇರಿದ ಮೇಲೆ. ಅದನ್ನ ಪತ್ರ ಬರೆದು ಅವಾಗ ಬ್ರಿಟಿಷರ ಆಡಳಿತ,
ಅದರದ ಪ್ರೊಸೀಜರ್ ಹೇಗೆ ಆಗಾಯ್ತು ಅನ್ನೋದನ್ನ ಕಳಿಸ್ಬೇಕಾಗ್ತದೆ ಪತ್ರದ ಮೂಲಕ. ಶಿವಲಿಂಗ ಸರ್ಜಾ ಅವರ ಒಂದ ಏನಪ್ಪಾ ಅಂದ್ರೆ ಕ್ಷಯರೋಗಕ್ಕ ಬಲಿಯಾಗಿರ್ತಾರ, ಅದಕ್ಕ ನಾವು ಈ ರೀತಿ ನಾವು ಇನ್ನೊಬ್ಬರನ್ನ ಮಾಸ್ತ ಮರಡಿ ಬಾಳನಗೌಡರ ಮಗನ ನಾವು ಶಿವಲಿಂಗನನ್ನ ತಗೊಂಡೇವಿ ಅನ್ನುವಂಥದ್ದು ಒಂದು ಪತ್ರದಾಗ ವಿವರಣೆ ಬೇಕಾಗ್ತದಲ್ಲ, ಅದನ್ನ ಚೆನ್ನಮ್ಮಾಜಿ ವಿವರವಾಗಿ ಬರೀತಾಳ. ಆಗ ಆ ಪಾತ್ರವನ್ನ ಯಾರಿಗೆ ಅಂದ್ರೆ ಬ್ರಿಟಿಷ್ ಪೊಲಿಟಿಕಲ್ ಏಜೆಂಟ್ ಯಾರಿರ್ತಾರೆ ಅಂದ್ರೆ ಥ್ಯಾಕರೆ ಅವರು, ಬ್ರಿಟಿಷನ ಅಧಿಕಾರಿ, ಅವರಿಗೆ ಆ ಪತ್ರ ಮುಟ್ಟುವ ಹಾಗೆ ಚೆನ್ನಮ್ಮಾಜಿ ಬರೆದ್ರು ಕೂಡ ಅದು ಪತ್ರ ಸಮಯಕ್ಕೆ ಸರಿಯಾಗಿ ಥ್ಯಾಕರೆ ಅವರಿಗೆ ಮುಟ್ಲಾರದು ಒಂದು ಕಾರಣ, ಜೊತೆಗೆ ಥ್ಯಾಕರೆ ಅವರಿಗೆ ಆ ಪತ್ರ ಮುಟ್ಟಿದ ಮೇಲೆ ಒಂದು ಸಮಸ್ಯೆ ಆಗುತ್ತೈತೆ. ಮೋಸ್ಟ್ಲಿ ಇದು ದತ್ತಕ್ಕೆ ಸತ್ತ ಮೇಲೆ ತಗೊಂಡ್ರ ನಮಗ ಒಂದು ಗಮನಕ್ಕೆ ತರದೆ ಇದು ತಪ್ಪು ಮಾಡಿದ್ದಾರೆ, ಶಿವಲಿಂಗ ಸರ್ಜಾ ಅವರು ಸತ್ತ ಮೇಲೆ ತಗೊಂಡ್ರ ಅನ್ನುವಂಥದ್ದು ಥ್ಯಾಕರೆ ಅವರಿಗೆ ಸಂಶಯ ಮೂಡ್ತೈತಿ. ಆದ್ರೆ ನಿಜಕ್ಕೂ ಶಿವಲಿಂಗ ಸರ್ಜಾ ಅವರು ಸಾಯೋಕ್ಕಿಂತ ಮುನ್ನವೇ ಮಾಸ್ತ ಮರಡಿ ಬಾಳನಗೌಡ್ರ ಮಗನನ್ನ ದತ್ತಕ್ಕೆ ತಗೊಂಡಿದ್ದು ಇತಿಹಾಸಗಳು ಹೇಳ್ತಾವು, ನಂತರನೇ ಅವ್ರು ಹೋದ್ರು ಅಂತ. ಆದ್ರೆ ಈ ಒಂದು ಸಂಶಯನೇ ಕೂಡ ಕಾಳಗಕ್ಕೆ ಮುಂದಾಗ್ತೈತಿ, ವಾದ ಪ್ರತಿವಾದಗಳು ಕೂಡ ನಡೀತಾವು. ಅವಾಗ ಹೇಳ್ತಾರ ಅವ್ರು, ಇಲ್ಲ ನೀವು ಸರ್ಕೊಂಡ್ ಬಿಡ್ರಿ ಎಲ್ಲಾರು, ನಿಮಗ್ ನಾವು ದತ್ತಕ್ಕನು ತಗೊಳ್ಳಲ್ಲ, ನಿಮ್ ಸಂಸ್ಥಾನ ನಮಗ್ ಕೊಡ್ರಿ, ನಿಮ್ಗೇನು ಕೊಟ್ಟಿಗೆ ಅಂತಂದ್ರ ಅವ್ರಿಗೇನು ಗೌರವ ಧನ ಅಂತಾರ, ಅಥವಾ ತಿಂಗಳದ ಅವರಿಗೆ ಒಂದು ವ್ಯವಸ್ಥೆಯ ಗೌರವ ಧನ ಅಂತಾರಲ್ಲ, ಆ ಪೊಟಿಗೆ ಕೊಡ್ತೀವಿ, ಅದನ್ನ ಕೊಡ್ತೀವಿ, ಇದನ್ ಕೊಡ್ತೀವಿ ಅನ್ನುವಂತ ಒಂದು ಆಸೆಯನ್ನ ಹಚ್ಚಿ ರಾಜ್ಯವನ್ನ ಬಿಡ್ರಿ, ನಿಮ್ಮ ಗೌರವದಿಂದ ನೋಡ್ಕೋತೀವಿ ಅನ್ನುವಂತ ಒಂದು ಮಾತನ್ನು ಕೂಡ ಅವರು ಆಸೆಯನ್ನ ಹಚ್ಚಿ ನಮ್ಮನ್ನ ಭಾರತೀಯರನ್ನ ಮನವೊಲಿಸ್ಕೊಳ್ಳಕ್ನು ಕೂಡ ಕೇಳ್ತಾರ. ರಗಡ ಆದ್ರೂ ಕೂಡ ಯುದ್ಧವನ್ನ ಅಕ್ಕ ಚೆನ್ನಮ್ಮಾಜಿ ಸಾರ್ತಾರ ಅನ್ನುವಂಥದ್ದು ಮಾತಲ್ಲಿ ಬರ್ತದ. ಆವಾಗ ಯಾರಪ್ಪ ಅಂದ್ರೆ ಈ ಶಿವಲಿಂಗನ ತಂದೆ ಇರ್ತಾರಲ್ಲ ಮಾಸ್ತ ಬರಡಿ ಬಾಳನಗೌಡ್ರು, ಅವರೇ ಥ್ಯಾಕರೆ ಅವ್ರನ್ನ ಗುಂಡು ಹಾರಿಸಿದ್ರು ಅಂತ ಬರ್ತದ. ಒಟ್ಟಿನಲ್ಲಿ ಅಲ್ಲಿ ಏನು ಯುದ್ಧ ಸಾರದಾಗ ಥ್ಯಾಕರೆ ಅವರು ಮರಣ ಹೊಂದಿರ್ತಾರ, ಜೊತೆಗೆ ಈ ಕಡೆ ಪಟ್ಟಕ್ಕೂ ಏರಿಸಬೇಕಾಗಿರ್ತದ, ಈ ಎರಡೂನು ಕಿತ್ತೂರು ರಾಣಿ ಚೆನ್ನಮ್ಮರು ವಿಜಯೋತ್ಸವವನ್ನಾಗಿ ಆಚರಿಸ್ತಾರ. ಯಾಕಂದ್ರ ಒಬ್ಬ ಬ್ರಿಟಿಷ್ ಅಧಿಕಾರಿ ಕಿತ್ತೂರಿನ ಸಂಸ್ಥಾನದ ಹತ್ರ ಬಂದು ಒಂದು ಬಲಿ ಆಗ್ತಾರ, ಅವರನ್ನ ನಾವು ಸೆದೆ ಬಡದೇವಿ ಅಂತಂದ್ರ ಅದೊಂದು ವಿಜಯೋತ್ಸವ ಅನ್ನುವಂತ ರೀತಿ ಒಳಗ ಅದನ್ನ ಮಾಡ್ತಾರ ಅನ್ನುವಂಥದ್ದು ಕೂಡ ಇತಿಹಾಸ ನಾವು ಬಹಳ ಹೆಮ್ಮೆಯಿಂದ ಹೇಳುವಂಥದ್ದು. ಕಾರಣ ಆಕಿನ ಧೈರ್ಯ ಪರಾಕ್ರಮ. ಅವಾಗ ಇತ್ತ ಬ್ರಿಟಿಷರು ಇನ್ನೊಂದು ವಿಷಯ ಮಾಡಿರ್ತಾರೆ, ಮಾಸ್ತ ಮರಡಿ ಬಾಳಪ್ಪಗೌಡ್ರ ಮಗನನ್ನ ಅವ್ರ ತಂದಿಗೂ ಒಪ್ಪಿಸ್ಬೇಕು ಅಂತ ಒಂದು ಪತ್ರ ಬರೆದಿರ್ತಾರೆ. ಯಾಕಂದ್ರೆ ಅವ್ರು ಏನ್ ಹೇಳ್ತಾರ, ಇದು ಪದ್ಧತಿ ಪ್ರಕಾರವಾಗಿ ದತ್ತು ಸ್ವೀಕಾರ ಆಗಿಲ್ಲ, ಅದಕ್ಕ ನಾವ್ ಇದೆಲ್ಲ ಸಂಸ್ಥಾನವನ್ನ ನಮ್ಮ ವಶಕ್ಕೆ ತಗೋತೀವಿ, ಈ ಮಗನನ್ನ ಒಯ್ದು ನೀವು ಬಾಳಪ್ಪಗೌಡ್ರಿಗೆ ಮಾಸ್ತ ಮರಡಿ ಬಾಳಪ್ಪಗೌಡ್ರಿಗೆ ಒಪ್ಪಿಸ್ಬೇಕು ಈ ಮಗನನ್ನ ಅಂತಂದ್ರು ಕೂಡ ಒಂದು ಪತ್ರ ಬರೀತಾರ. ಆ ಮಗನನ್ನ ಅವ್ರಿಗೆ ಕಳ್ಸಾಕ್ ನೋಡ್ತಾರ, ಬಟ್ ಈ ಕಡೆ ಚೆನ್ನಮ್ಮಾಜಿ ಅದಕ್ಕೆ ಒಪ್ಪಂಗಿಲ್ಲ. ಯಾಕಂದ್ರೆ ಚೆನ್ನಮ್ಮಾಜಿ ಇನ್ನೂ ನಾನು ಇನ್ನೂ ಸಂಸ್ಥಾನ ಗೆಲ್ತೀನಿ, ಈ ದತ್ತಕ ವಿರುದ್ಧ ನಾನು ಹೋರಾಡ್ತೀನಿ ಅನ್ನುವಂಥದ್ದು ಆಕೆಗೆ ಅದು ಆಗ್ಲೇ ಕಾಡ್ತಾ ಇರುವಂತ ಸಮಸ್ಯೆ. ಅದಕ್ಕ ಅವಾಗ ಏನ್ ಮಾಡ್ತಾಳ ಅಂದ್ರ ಆಕಿ ಗಟ್ಟಿಯಾಗಿ ನಿಲ್ತಾಳ. ಎಷ್ಟು ಗಟ್ಟಿಯಾಗಿ ನಿಲ್ತಾಳ ಅಂದ್ರ ಹೆಣ್ಣಿನ ಬಲ್ಲಿ ಒಂದೊಂದು ಸಲ ಕಠಿಣ ಸಂದರ್ಭಗಳು ಬಂದ್ರ ಆಕೆಗೆ ಎದ್ದ ನಿಲ್ಲುವಂತ ಶಕ್ತಿ ಸೃಷ್ಟಿನೇ ಕೊಟ್ಟಿರ್ಬಹುದು ಅನ್ನುವಂಥದ್ದು ಸತ್ಯವಾದ ಮಾತುಗಳು. ಯಾಕೆಂದ್ರ ಒಂದ್ಸಲ ನೀವು ಯೋಚನೆ ಮಾಡಿ ಹಿಂದ್ಗಡೆ ಹೋಗ್ರಿ, ಅಡಿಗೆ ಮನೆಗೆ ಇರುವಂತ ಹೆಣ್ಮಗಳು ಅಂದ್ರೂ ಕೂಡ, ಅಡಿಗೆಗೆ ಸೀಮಿತವಾದ ಹೆಣ್ಮಗಳು ಅಂತನು ಕೂಡ ಅಂದ್ರೂ ಕೂಡ ಸಂದರ್ಭ ಕಠಿಣ ಸಂದರ್ಭಗಳು ಬಂದಾಗ ಆಕಿನ ಎಷ್ಟು ಗಟ್ಟಿಗೊಳಿಸ್ತಾವ ಅನ್ನಕ, ಬಾಯ್ ಈಜ್ ಆಲ್ವೇಜ್ ಬಾಯ್, ಗರ್ಲ್ ಈಜ್ ಆಲ್ವೇಜ್ ವುಮನ್ ಅಂತೀವಲ್ಲ, ಯಾಕೆ ಈ ಸೆಂಟೆನ್ಸ್ ಇಷ್ಟು, ಇದ್ರೊಳಗೆ ಎಷ್ಟು ಅರ್ಥ ಇದೆ ಅಂದ್ರೆ ಬಾಯ್ ಈಜ್ ಆಲ್ವೇಜ್ ಬಾಯ್ ಅಂದ್ರೆ ಹುಟ್ಟುವಾಗ ಸಣ್ಣವಿದ್ದಾಗಿನಿಂದ ಕೂಡಿ 65 ವಯಸ್ಸಿನ ತನನು ಆ ಹುಡುಗನ ಗತಿನೆ ಇರ್ತಾನ. 65 ವರ್ಷ ಆದ್ರೂ ಹಾಫ್ ಬರ್ಮೋಡ ಹಾಕೊಂಡು ಆರಾಮಾಗಿ ಒಂಥರ ಓಡಾಡ್ಕೋತ ಇರ್ತಾನ. ಸಣ್ಣವಿದ್ದಾಗ ಹೆಂಗಿರ್ತಾನ, ಎಲ್ಲಾರು ಮನ್ಯಾಗ ಮಾತಾಡ್ಕೋತ ಹಿಂಗ್ ಕೂತಿರ್ತಾರ, ದೀರ್ಘವಾದ ಚರ್ಚೆ ಮಾಡ್ತಿರ್ತಾರ, ಅವಾಗ ನಡುವ ಒಂದ್ ಗಾಡಿ ತಗೊಂಡು ಡುರ್ ಅಂತ ಬಂದ ಅವರಿಗೆ ಹಿಂಗೆಲ್ಲಾರಿಗೆ ಡಿಸ್ಟರ್ಬ್ ಮಾಡಿದ್ರು ಅವನಿಗೆ ಏನು ಅನ್ನಿಸ್ತೇ ಇರ್ತಿಲ್ಲ. ಅಂದ್ರೆ ಬಾಯ್ ಅಂದ್ರೆ ಬಾಯ್ನೇ. ಆದ್ರೆ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರ ಗರ್ಲ್ ಅನ್ನೋದು ಹೇಳ ನಿಮ್ಗೆ ಅರ್ಥ ಆಗ್ತದೆ ಬಾಯ್ಗಳಿಗೆ ಅನ್ನುವಂತ ಮಾತನ್ನ ಹೇಳ್ತೀನಿ. ಆದ್ರೆ ಗರ್ಲ್ ಈಜ್ ಆಲ್ವೇಜ್ ವುಮೆನ್ ಅಂತ ನಾ ಯಾಕೆ ಹೇಳ್ತೀನಿ ಅಂದ್ರ ಇವಾಗ ಸುರ್ಭಿ ಟ್ರಸ್ಟಿನ ಮೇಡಮ್ ಅವ್ರನ್ನ ತಗೊಳ್ರಿ, ಇಲ್ಲಿ ಜಾಯ್ನ್ ಆದಂತ ಟೀಚರ್ ಗಳನ್ನ ತಗೊಳ್ರಿ, ನನ್ ಸಿಸ್ಟರ್ಸ್ ಜಾಯ್ನ್ ಆಗ್ಯಾರ, ನನ್ ಫ್ರೆಂಡ್ಸ್ ಜಾಯ್ನ್ ಆಗ್ಯಾರ ಇಲ್ಲಿ, ಅವ್ರನ್ನೆಲ್ಲಾರನ್ನು ತಗೋರಿ. ನಾವ್ ಸಣ್ಣವ್ರಿದ್ದಾಗ ಏನ್ ಮಾಡಿದೀವಿ ಅಂದ್ರ ಒಂದು ಟವಲ್ ಸುತ್ತಕೊಂಡೇವಿ, ಅದನ್ನೇ ಸೀರಿ ಮಾಡ್ಕೊಂಡೇವಿ.
ಟವಲ್ ಸುತ್ತಕೊಂಡು ಸೀರಿ ಮಾಡ್ಕೊಂಡೇವಿ. ಆ ಗಿಡದೊಳಗಿನ ಎಲಿ ತಂದು ಅದನ್ನ ಚಪಾತಿ ಮಾಡ್ಕೊಂಡೇವಿ. ಸಣ್ಣ ಸಣ್ಣ ಬೀಜಗಳನ್ನ ತಗೊಂಡು ಅದನ್ನ ಪಲ್ಲೆ ಮಾಡ್ಕೊಂಡೇವಿ. ಒಂದೊಂದು ಪಾತ್ರೆ ಒಳಗ ಅದನ್ನ ಹಾಕಿಟ್ಟೇವಿ. ಎಲ್ಲರನ್ನು ಕರೆದು ಸೀದಾ ಚಾಪಿ ಹಾಸಿ ಕುಡಿಸಿ ಅದನ್ನ ಊಟ ಕೊಡುವಂತದ್ದನ್ನ ಆಟ ಆಡಿದೇವಿ. ಅಂದ್ರೆ ನಾವ ಬೇಕಾಗಿ ಆ ಜವಾಬ್ದಾರಿಯನ್ನ ಚಿಕ್ಕವರಿದ್ದಾಗಿ ತಗೊಂಡೆವು, ಅಥವಾ ದೇವ್ರೇ ಅದನ್ನ ನಮ್ಗೆ ಇಷ್ಟು ಚಿಕ್ಕವರಿದ್ದಾಗ ಅಂತ ಬುದ್ಧಿ ಹಾಕಿದ್ನು, ಅಥವಾ ಅಮ್ಮನೆ ಇಂಥ ಆಟಗಳನ್ನ ಆಡಂದ್ಲು? ನನ್ಗೆ ಈಗಲೂ ಕಾಡುವಂತ ಸಮಸ್ಯೆ ಅದು. ಯಾಕೆ ಆಡಿದೀವಿ ನಾವು? ಯಾಕೆ ಬ್ಯಾಟ್ ಬಾಲ್ ಆಡ್ಲಿಲ್ಲ? ಅಥವಾ ಅವ್ರೇ ಯಾಕೆ ಆ ಚಪಾತಿ ಪಲ್ಲೆ ಮಾಡುವಂತದ್ ಗಂಡು ಹುಡುಗರು ಮಾಡ್ಲಿಲ್ಲ? ಅಲ್ಲಿನೇ ಇರುವಂತದ್ದು ಅಂದ್ರೆ ಅಲ್ಲಿನೇ ಅಮ್ಮಂದೇನ್ ಕುಟುಂಬದ ಜವಾಬ್ದಾರಿಯನ್ನ ನಾವು ನೋಡ್ದೇವಲ್ಲ, ನಮ್ದು ಮುಂದೆ ಇದೇ ಜವಾಬ್ದಾರಿ ಅನ್ನುವಂಥದ್ದನ್ನ ನೋಡಿ ಆಗ್ಲೇನೆ ಆಟ ಆಡಿದಂತವಳು ಹೆಣ್ಮಗಳು. ಇದನ್ನ ಅದೇ ಒಂದು ಸಣ್ಣದ ಜೊತೆಗೆ ಒಂದೊಂದು ಪ್ಲಾಸ್ಟಿಕ್ ಗೊಂಬಿನ್ ಮಾಡೋದು, ಅದನ್ನ ಎತ್ಕೊಂಡು ಕೂತು ಮನೆಯಾಗ ಯಾರು ಮಾತಾಡಿದ್ರು ಅವ್ರಿಗೆ ಹೇಳುದು, ಗೊತ್ತಿರಿ ಪಾಪ ಮನ್ಕುಳ ಆಗ್ತೈತಿ ಅಂತ ಒಂದು ಹೊರೇನು ಹೊತ್ತಿದ್ಲು ಹೆಣ್ಮಗಳು. ಇದರದ್ದು ಯಾಕೆ ಹೇಳಕತ್ತೀನಿ ಅಂದ್ರ, ಚೆನ್ನಮ್ಮಾಜಿ ಇಂತ ಎಲ್ಲ ಕಷ್ಟಗಳನ್ನ ನೋಡಿ ಬೆಳೆದವಳು. ಅದಕ್ಕ ಗಂಡ ಬಿಟ್ಟು ಹೋದಂತ ರಾಜ್ಯವನ್ನ ಅವಳು ಹ್ಯಾಗ ಆಳಿದ್ಲು ಅಂದ್ರೆ, ತನ್ನ ಗಂಡನು ಅಷ್ಟು ಚೆನ್ನಾಗಿ ಆಡಿರ್ಲಿಕ್ಕಿಲ್ಲ, ಒಂದ್ ಹೆಜ್ಜೆ ಮುಂದೆ ಹೋಗಿ ಆಡಿದ್ಲು ಅನ್ನುವಂತದ್ದನ್ನು ಕೂಡ ಅನೇಕ ಇತಿಹಾಸಗಳು. ಅಂದ್ರೆ ಪ್ರಜೆಗಳನ್ನ ತನ್ನ ಮಕ್ಕಳಂತೆ ಪ್ರೀತಿಸಿದ್ರು, ಜೊತೆಗೆ ಎಲ್ಲರ ಪ್ರಜೆಗಳ ಸಮಸ್ಯೆಗೆ ಕಿವಿಯಾಗಿ ನಿಂತರು, ಬಹಳ ಪ್ರೀತಿಯಿಂದ ರಾಜ್ಯವನ್ನ ಆಳಿದ್ರು ಅನ್ನುವಂತದ್ದು ಕೂಡ ನಾವು ನೆನಪಿಸ್ಕೋಬೇಕು. ಆಮೇಲೆ ಇತ್ತ ಏನಾಗ್ತದಪ್ಪ ಅಂದ್ರ, ಠಾಕ್ರೆಯವರ ಬಲಿದಾನ ಆಗ್ತದ. ಆಮೇಲೆ ಅವಾಗ ಒಂದಿಷ್ಟು ಅಧಿಕಾರಿಗಳು ಚೆನ್ನಮ್ಮಾಜಿಯವರ ಸೆರೆ ಒಳಗೆ ಬರ್ತಾರ. ಯಾರು ಬರ್ತಾರ ಅಂದ್ರೆ, ಸ್ಟೀವನ್ಸ್ ಮತ್ತು ಇಲಿಯಟ್ ಅನ್ನುವಂತ ಅಧಿಕಾರಿಗಳು. ಇವ್ರ ಒಂದು ಆ ದಿನದೊಳಗ 1824 ಡಿಸೆಂಬರ್ 2 ಚೆನ್ನಮ್ಮಾಜಿಯ ಒಂದು ಕಸ್ಟಡಿ ಒಳಗೆ ಬಂದಾಗ ಅವ್ರು ಏನ್ ಮಾಡ್ತಾರ ಅಂದ್ರ, ಇಲ್ಲ ನಿಮ್ಮ ಸಂಸ್ಥಾನವನ್ನ ನಾವು ಏನು ನಿಮಗೇನು ತೊಂದರೆ ಆಗ್ದಾಗೆ ಮಾಡ್ತೀವಿ, ಮತ್ತೆ ದತ್ತು ಸ್ವೀಕಾರದ ಪತ್ರವನ್ನ ನಿಮಗ್ ಕೊಡ್ತೀವಿ ಅನ್ನುವಂತ ಮಾತನ್ನ ಚೆನ್ನಮ್ಮಾಜಿ ಜೊತೆ ಮಾತಾಡ್ತಾರ. ಆಗ ಚೆನ್ನಮ್ಮಾಜಿಯ ಉದಾರತನದ ಒಂದು ಗುಣನೇ ಅಲ್ಲಿ ಮುಂದಿನ ಒಂದು ನೋವಿಗೆ ಕಾರಣ ಆಗ್ತದ ಏನೋ, ಅವ್ರನ್ನ ಬಿಡುಗಡೆಗೊಳಿಸ್ತಾಳ ನಂಬಿಕೇಶಿ. ಇಲ್ಲಿ ಏನ್ ತಿಳಿತದಪ್ಪ ಅಂತಂದ್ರ, ನಂಬಿ ಬಿಡ್ತಾಳ. ಆಮೇಲೆ ಕಷ್ಟಗಳನ್ನು ಒಮ್ಮೆ ಆಕೆಗೆ ಏನ ಪೆಟ್ಟು ಕೊಡ್ತಾ ಇರ್ತಾವ. ಇಲ್ಲಿ ನಾವು ಒಂದು ಮಾತನ್ನ ನೆನಪಿಸ್ಬೇಕು ಅಂದ್ರೆ, ಕುಗ್ಗದಿರು ಎಲೆ ಮನವೇ ಕಷ್ಟಗಳು ನಿನ್ನ ಪಾತಾಳ ಕಮಕಿದರು, ಕುಗ್ಗದಿರು ಎಲೆ ಮನವೇ ನಿನ್ನ ನಂಬಿದವರು ನಿನ್ನ ನಂಬದಿದ್ದರು, ಕುಗ್ಗದಿರು ಎಲೆ ಮನವೇ ನೀ ಕುಗ್ಗಿದರೆ ಹಿಗ್ಗಿ ನಗುವರು ನಿನ್ನವರೆಲ್ಲರೂ, ಬಲು ದೊಡ್ಡ ಪಾತ್ರ ನಿನ್ನದಿಲ್ಲಿ ಬಲು ದೊಡ್ಡ ಪಾತ್ರ ನಿನ್ನದಿಲ್ಲಿ ಅಂತ ಹೇಳ್ತೀವಿ. ಯಾಕಂದ್ರೆ ನಮ್ಮ ಕಷ್ಟಗಳು ಬರೋದೇ ನಮ್ಮವ್ರು ನೋಡ್ತಿರ್ತಾರೆ, ನಾವ್ ಅಳುವುದೇ ನಮ್ಮವ್ರು ನೋಡ್ತಾ ಇರ್ತಾರೆ, ನಾವ್ ಹತ್ತಿದ ನೋಡಿ ನಮ್ಮವ್ರು ನಗುವಂತ ಕಾಲ ಇದು ಅಂತದ್ದು. ಅಕ್ಕಗ ನಾನು ನಂಬಿದವರು ನನ್ನನ್ನ ನಂಬಲಿಲ್ಲಲ್ಲ ಅನ್ನುವಂಥದ್ದು ಚೆನ್ನಮ್ಮಾಜಿ ಅವರಿಗೆ ಅನ್ನಿಸ್ತೋ ಏನೋ ಗೊತ್ತಿಲ್ಲ. ಆಮೇಲೆ ಇತ್ತ ಬ್ರಿಟಿಷರ ಸುಸಜ್ಜಿತ ಆಯುಧಗಳ ಜೊತೆಗೆ ಮತ್ತೊಮ್ಮೆ ಅವರು ಮೋಸದಿಂದ ದಾಳಿ ಮಾಡಿದಾಗ ಅಲ್ಲಿ ಚೆನ್ನಮ್ಮಾಜಿ ಅವರಿಗೆ ಸೋಲನ್ನ ಒಪ್ಪಲೇಬೇಕಾಗ್ತದ. ಆಗ ಬೈಲಹೊಂಗಲದಲ್ಲಿ ಚೆನ್ನಮ್ಮಾಜಿಯವರು ಸೆರೆಯಲ್ಲಿ ಇರ್ಬೇಕಾಗ್ತದ ಬ್ರಿಟಿಷರ ಒಂದು ಇದರಲ್ಲಿ. ಅವಾಗ ಯಾರಿದ್ರು ಅವ್ರ ಜೊತೆಯಲ್ಲಿ ಅಂದ್ರ, ಅವರು ಸೊಸೆ ವೀರವ್ವ. ವೀರವ್ವ ಅಂದ್ರೆ ಶಿವಲಿಂಗ ಸರ್ಜಾ ಅವರ ಪತ್ನಿ, ರುದ್ರಮ್ಮ ರಾಣಿಯವರ ಮಗ ಶಿವಲಿಂಗ ಸರ್ಜಾ, ಅವರ ಪತ್ನಿ ವೀರವ್ವ. ಜೊತೆಗೆ ಇತ್ತ ತನ್ನ ಮಗ ಶಿವಬಸವನ ಹೆಂಡತಿ ಜಾನಕಿ, ಅವರು ಕೂಡ ಇದ್ರು ಅಂತ ಕೆಲವು ಇತಿಹಾಸಗಳು ಹೇಳ್ತಾವು. ಅಂದ್ರೆ ಸೊಸೆ ವೀರವ್ವ ಮತ್ತು ಸೊಸೆ ಜಾನಕಿ ಅವರೊಂದಿಗೆ ಅವರು ಬೈಲಹೊಂಗಲದ ಶರ್ಮನೆಯಲ್ಲಿ ಇದ್ರು ಇದ್ರು ಅನ್ನೋದನ್ನ ನಾವು ನೆನಪಿಸ್ಕೋಬೇಕಾಗ್ತದ. ಆಮೇಲೆ ಆಕೆ ಶರ್ಮನೆಯಲ್ಲಿ ಇದ್ರು ಕೂಡ ವಿಚಾರಗಳಿಗೆ ಹೆಂಗಾಗಿತ್ತು ಅಂದ್ರ, ಕಿತ್ತೂರಿನ ಸಂಸ್ಥಾನದ ಚಿಂತೆ ಆಗಿತ್ತು. ಆ ಸಂಸ್ಥಾನವನ್ನ ಬಿಟ್ಕೊಡ್ಬಾರ್ದು, ಯಾವ ರೀತಿ ಹಿಡಿದಿಟ್ಕೋಬೇಕು, ಏನ್ ಮಾಡ್ಬೇಕು, ಅದೇ ತರದ ಸ್ಕೆಚ್ ಅನ್ನ ಆಕೆ ಬೈಲಹೊಂಗಲದ ಆ ಶರ್ಮನೆಯಲ್ಲಿ ಹಾಕ್ತಿರ್ತಾಳೆ ಅಕ್ಕ. ಅಂತ ಸಮಯದಲ್ಲಿ ಕೆಲವೊಂದು ಇತಿಹಾಸಗಳು ಹೇಳುತ್ತೆ, ಅತ್ತ ಶಿವಲಿಂಗ ಪಟ್ಟ ಏರ್ಬೇಕಾದಂತ ಒಬ್ಬ ಮಗು ಇತ್ತಲ್ಲ, ಅವನು ದೊಡ್ಡವನಾಗಿರ್ತಾನೆ, ಇತ್ತ ಸಂಗೊಳ್ಳಿ ರಾಯಣ್ಣವರ ಹತ್ತಿರ ಹೋಗಿ ಭೇಟಿಯಾಗಿರ್ತಾನೆ. ಅವ್ರ ಅವಾಗ ಅವ್ರಿಗೆ ಹೇಳ್ತಾರೆ, ನೀವೊಂದು ಸೈನ್ಯ ಕಟ್ಕೊಂಡು ಬಾ, ಗಟ್ಟಿತನದಿಂದ ಬಾ, ನಾನು ಇಲ್ಲಿ ಜೊತೆ ಇರ್ತೀನಿ ಅನ್ನುವಂತ ಮಾತನ್ನು ಕೂಡ ಕೊಟ್ಟಿರ್ತಾನೆ. ಆಗ ಇತ್ತ ಸಂಗೊಳ್ಳಿ ರಾಯಣ್ಣವ್ರನ್ನ ಚೆನ್ನಮ್ಮಾಜಿಯವರು ಕರೆಸ್ತಾರ,
ಕರೆಸಿದಾಗ ಸಂಗೊಳ್ಳಿ ರಾಯಣ್ಣವರು ಬರ್ಬೇಕು ಅಂತ ವಿಚಾರೇ ಮಾಡಿರ್ತಾರ ಚೆನ್ನಮ್ಮಾಜಿ ಹತ್ರ. ಬಂದಾಗ ತನ್ನಲ್ಲಿ ಇರುವಂತ ಹಣ, ತನ್ನ ಬಂಗಾರದ ಒಡವೆಗಳನ್ನ ಎಲ್ಲವನ್ನ ಕೊಟ್ಟು ನೀ ಹೋರಾಟ ಮಾಡ್ಬೇಕು, ಕಿತ್ತೂರನ್ನ ಉಳಿಸ್ಬೇಕು ಅನ್ನುವಂಥದ್ದನ್ನ ಸಂಗೊಳ್ಳಿ ರಾಯಣ್ಣವ್ರ ಕಡೆಯಿಂದ ಮಾತು ತಗೋತಾರ. ಯವ್ವ ತಾಯಿ, ನಾನು ಕಿತ್ತೂರನ್ನ ಉಳಿಸಿ ಬಂದು ನಿನ್ನ ಪಾದ ಕರ್ಪಿಸುತ್ತಾನ, ನಾನು ನಿನ್ ಮುಖ ನೋಡುದಿಲ್ಲ ಅನ್ನುವಂತ ಮಾತನ್ನು ಕೂಡ ಸಂಗೊಳ್ಳಿ ರಾಯಣ್ಣವರು ಕೊಟ್ಟಿರ್ತಾರ. ಕಿತ್ತೂರು ಚೆನ್ನಮ್ಮಾಜಿಯ ಬಲಗೈ ಬಂತಂದ್ರೆ ಸಂಗೊಳ್ಳಿ ರಾಯಣ್ಣ. ಸಂಗೊಳ್ಳಿ ರಾಯಣ್ಣವರ ಚರಿತ್ರೆ ಓದ್ತಾ ಓದ್ತಾ ಹೋದ್ರೆ ಚೆನ್ನಮ್ಮಾಜಿಯ ಚರಿತ್ರೆ ಬರುತ್ತೆ, ಚೆನ್ನಮ್ಮಾಜಿಯ ಚರಿತ್ರೆ ಓದ್ತಾ ಹೋದ್ರೆ ಸಂಗೊಳ್ಳಿ ರಾಯಣ್ಣವರ ಚರಿತ್ರೆ ಬರುತ್ತೆ ಅನ್ನೋದನ್ನ ನಾವ್ಯಾರು ಮರೆಯುವಂತದ್ದಲ್ಲ. ಅವರು ಇದೇ ತೆರನಾಗಿ ಸಂಗೊಳ್ಳಿ ರಾಯಣ್ಣವರಿಗೆ ಜವಾಬ್ದಾರಿಗಳನ್ನು ಹೊರಿಸ್ತಾರ. ಬ್ರಿಟಿಷರ ಒಂದು ಮೋಸತನದಿಂದ ಆಹಾರದಲ್ಲಿನೋ ಏನೋ ಹಾಕಿಕೊಡುವುದರಿಂದ ಏನೋ ದಿನ ಕಳೆದಂತೆ ಕಳೆದಂತೆ 57ನೇ ವಯಸ್ಸಿನಲ್ಲಿ ಅವರು ಅಲ್ಲೇ ಶರ್ಮನೆಯಲ್ಲೇ ತಮ್ಮ ಪ್ರಾಣವನ್ನ ಬಿಡ್ತಾರಂತನೂ ಕೂಡ ನಾವು ನೋಡ್ತೀವಿ. 1829 ಫೆಬ್ರವರಿ 2ರಂದು ಅವರು ಕೊನೆಯುಸಿರನ್ನ ಎಳಿತಾರ. ಸಕಲ ಸೇನಾ ಮರ್ಯಾದೆಗಳೊಂದಿಗೆ ಅವರಿಗೆ ಅಂತ್ಯಕ್ರಿಯೆ ಆಗ್ತೈತಿ ಅನ್ನೋದನ್ನು ಕೂಡ ನಾವು ಬೈಲಹೊಂಗಲದ ಕಲ್ಮಠದಲ್ಲಿ ನಡೀತದೆ. ಬೈಲಹೊಂಗಲದ ಕಲ್ಮಠದಲ್ಲಿ ಸಕಲ ಸೇನಾ ಮರ್ಯಾದೆಗಳೊಂದಿಗೆ ಆಗ್ತದ. ಆದ್ರ ಚೆನ್ನಮ್ಮಾಜಿಯನ್ನು ಕಳ್ಕೊಂಡಂತ ನಾಡ ಬಹಳ ಬಡುವಾಗ್ತೈತಿ ಅನ್ನೋದನ್ನು ಕೂಡ ನಾವು ಅದನ್ನ ನೋವಿನಿಂದ ಹೇಳುವಂತ ವಿಷಯ. ಯಾಕಪ್ಪ ಅಂತಂದ್ರ ಚೆನ್ನಮ್ಮಾಜಿಯವರು ಹೆಂಗಪ್ಪ ಅಂತಂದ್ರ ದತ್ತಪುತ್ರಕವನ್ನು ಮಾನ್ಯ ಪಡೆಯುವುದಕ್ಕ ಎಷ್ಟು ಅವ್ರು ಹೋರಾಟ ಮಾಡ್ತಾರ, ಎಷ್ಟು ಪತ್ರ ವ್ಯವಹಾರಗಳನ್ನು ಮಾಡ್ತಾರ, ಎಷ್ಟು ದಿಟ್ಟುತನದಿಂದ ನಡೀತಾರ ಅನ್ನೋದು ಅದು ಬಲು ದೊಡ್ಡದು. ಯಾಕಂದ್ರ ಆಂಗ್ಲರ ನಿದ್ದೆ ಕೆಡಿಸೋದು ಅಂದ್ರ ಅದು ಅಷ್ಟೊಂದು ಸರಳವಲ್ಲ. ಆಮೇಲೆ ಕಿತ್ತೂರಿನ ಕೋಟೆ ಮೇಲೆನೂ ಕೂಡ ಬ್ರಿಟಿಷರಿಗೆ ಚೆನ್ನಮ್ಮಾಜಿಯವರನ್ನ ಬೈಲಹೊಂಗಲದ ಶರಣನೆಯಲ್ಲಿ ಇಟ್ಟರು ಕೂಡ ಅಥವಾ ಚೆನ್ನಮ್ಮಾಜಿಯವರು ಹೋದ ಮೇಲಾದ್ರೂ ಬೈಲಹೊಂಗ ಕಿತ್ತೂರಿನ ಸಂಸ್ಥಾನದ ಮೇಲೆ ಅವರಿಗೊಂದು ಭಯನೇ ಇತ್ತು. ಎಲ್ಲಿ ಮತ್ತೆ ಇಂಥ ಕಲಿಗಳು ಈ ಭೂಮಿಯಲ್ಲಿ ಹುಟ್ಟಿ ಬರ್ತಾರನು, ಯಾಕಂದ್ರೆ ಈ ಭೂಮಿನೇ ಅಷ್ಟು ಸ್ಟ್ರಾಂಗ್ ಅದ, ಇಲ್ಲಿ ಯಾರು ಹುಟ್ಟಿ ಬಂದ್ರೆ ಮತ್ತೆ ನಮಗಿಲ್ಲಿ ಉಳಿಗಾಲ ಇಲ್ಲಪ್ಪ ಅನ್ನುವಂತ ಭಯ ಅದು ಬ್ರಿಟಿಷರಿಗೆ ಯಾವಾಗ್ಲೂ ತಮ್ಮ ವಶಕ್ಕೆ ಬಂದ್ರೂ ಕೂಡ ಕಿತ್ತೂರು ಸಂಸ್ಥಾನ ತಮ್ಮ ವಶಕ್ಕೆ ಬಂದ್ರೂ ಕೂಡ ಅವರಿಗೆ ಈ ಒಂದು ನೋವು ಒಂದು ಭಯ ಇದ್ದೇ ಇತ್ತು. ಆಮೇಲೆ ಅರಮನೆ ಕೋಟೆಯನ್ನ ಚೆನ್ನಮ್ಮಾಜಿಯವರು ಹೋದ್ಮೇಲೆ ಅರಮನೆ ಕೋಟೆಯನ್ನ ನಾಶಗೊಳಿಸಿದ್ರು ಅಂತನೂ ಕೂಡ ಕೆಲವೊಂದು ಇತಿಹಾಸಗಳು ಹೇಳಿದ್ರೆ, ಇನ್ನೊಂದಿಷ್ಟು ದಾಖಲೆಗಳು ಏನ ಹೇಳ್ತಾವ ಅಂದ್ರೆ ಈ ಅರಮನೆಯನ್ನ ಸುಸಜ್ಜಿತಗೊಳಿಸಿದ್ರು ಬ್ರಿಟಿಷರು ಅಂತನೂ ಕೂಡ ಹೇಳ್ತಾರ. ಈ ಅರಮನೆಯ ಕಲ್ಲು ಕಟ್ಟಿಗೆಗಳು ಅದ್ಭುತವಾಗಿದ್ದದು. ಅಷ್ಟೊಂದು ಕಿತ್ತೂರು ಸಂಸ್ಥಾನ ಅಂದ್ರೆ ಅಷ್ಟು ಸಂಪತ್ ಭರಿತವಾದದ್ದು. ಅದನ್ನ ಅವಾಗ ಏನ್ ಮಾಡ್ತಾರ ಅಂತಂದ್ರ ಸಂಪತ್ ಭರಿತವಾದ ಈ ಸಂಸ್ಥಾನವನ್ನ ಅಲ್ಲಿರುವಂತ ಕಲ್ಲು ಕಟ್ಟಿಗೆಗಳನ್ನ ಒಯ್ಯಬಹುದು ಅಂತಂದು ಡಂಗುರುವನ್ನ ಸಾರಿಸ್ತಾರ ಊರ. ಆ ಡಂಗುರುವನ್ನ ಸಾರಿಸಿದಾಗ ಜನ ಯಾರ್ಯಾರು ಒಯ್ಬೇಕು ಯಾರ್ಯಾರು ಒಯ್ಯೋದು ಅಂತ ಚರ್ಚೆ ನಡೆದಾಗ ನಾವ್ ಇವಾಗ್ಲೂ ಅಲ್ಲಿಯ ಒಂದು ಕಲ್ಲು ಕಟ್ಟಿಗೆಗಳನ್ನ ಎಲ್ಲರ ನೋಡ್ತೇವಿ ಅಂತಂದ್ರ ಅದನ್ನ 3000 ಮಠ ಹುಬ್ಳಿಯ 3000 ಮಠದಲ್ಲಿ, ಮತ್ತ ಅಂಕಲ್ಗಿ ಮಠ ಅಂತ ಬರ್ತದ, ಅಮ್ಮಿನ ಬಾವಿ ಮಠ ಅಂತ ಬರ್ತದ, ಇವೆಲ್ಲವುಗಳಲ್ಲಿ ನಾವಿನ್ನೂ ಈ ಕಿತ್ತೂರ ಸಂಸ್ಥಾನದ ಕಂಬಗಳನ್ನ ನಾವು ಇಲ್ಲಿ ಕಾಣಬಹುದು. ಒಮ್ಮೆ ಖುಷಿ ಅನ್ನಿಸ್ತದೆ ಕಿತ್ತೂರು ಸಂಸ್ಥಾನದ ಕಂಬಗಳನ್ನ ನಾವು ಇವತ್ತಿಗೂ ಇಲ್ಲಿ ನಾವು ಮಠದೊಳಗ ನೋಡ್ಬೋದಲ್ಲ ಅಂತ. ಅಂದ್ರೆ 3000 ಮಠಕ್ಕೆ ಎಷ್ಟು ಜನ ನಾವು ಪ್ರವಾಸಿಗರಾಗಿ ಹೋಗ್ತೀವಿ, ಅಂಕಲ್ಗಿ ಮಠಕ್ಕೂ ಹೋಗ್ತೀವಿ, ಅಮೀನ್ಬಾವಿ ಮಠ ಇವೆಲ್ಲ ಅಂದ್ರೆ ಅಲ್ಲಿ ಸುಂದರವಾದ ತೊಲೆಗಳಿದ್ದು, ತೊಲೆ ಅಂದ್ರೆ ಮೇಲ್ಚಾವಣಿಗೆ ಹಾಕಿದಂತ ತೊಲೆಗಳು, ಕಂಬಗಳು ಇದ್ದು, ಆಮೇಲೆ ಕಟ್ಟಿಗೆಗಳಿದ್ದು, ಜಂತಿಗಳಿದ್ದು, ಅವೆಲ್ಲವುಗಳು ಇವ ಎಷ್ಟೋ ನಾಶ ಆದ್ರು ಬ್ರಿಟಿಷರ ವಶಕ್ಕೆ ಸಿಕ್ಕಿ ಇವ ಸ್ವಲ್ಪ ಇದ್ರ ಸಂಸ್ಥಾನ ಹೇಗಿತ್ತು ಅನ್ನುವಂತ ಕಲ್ಪನೆಗೆ ಬರಾಕ ಇವಿಷ್ಟ ನಮ್ಗಿವತ್ ನೋಡ್ಲಿಕ್ ಸಿಗ್ತಾವು ಅನ್ನುವಂಥದ್ದು. ಆಮೇಲೆ ಕೆಲವೊಂದುಗಳನ್ನ ಅಂದ್ರ ಆ ಚೆನ್ನಮ್ಮಾಜಿಯವರು ಬಿಟ್ಟು ಹೋದಂತ ಒಂದ್ ಸಂಸ್ಥಾನ ಅದು ತನ್ನ ಮಡಿಲಲ್ಲಿ ಇನ್ನೂ ಈ ನಾಡು ಹೊತ್ತುಕೊಂಡದ. ಸಂಸ್ಥಾನದ ಒಂದು ಕುರುಹುಗಳನ್ನ ಈ ನಾಡು ತನ್ನ ಮಡಿಲನ್ನು ಹೊತ್ತುಕೊಂಡದ ಅನ್ನಕ್ಕೆ ಸಾಕ್ಷಿ ಏನಪ್ಪಾ ಅಂದ್ರ ವಸ್ತು ಸಂಗ್ರಹಾಲಯಗಳು. ಯಾವ್ಯಾವಪ್ಪ ಅಂದ್ರ ಪುರಾತತ್ವ ಶಾಸ್ತ್ರದ ಸಂಗ್ರಹಾಲಯಗಳು ಬರ್ತಾವು, ಆಮೇಲೆ ವೀರರಾಣಿ ಚೆನ್ನಮ್ಮಳ ವಸ್ತು ಸಂಗ್ರಹಾಲಯ ಬರ್ತದ, ಆಮೇಲೆ ಸರ್ಕಾರಿ ವಸ್ತು ಸಂಗ್ರಹಾಲಯ ಬರ್ತದ, ರಾಜ್ಯ ಪುರಾತತ್ವ ವಸ್ತು ಸಂಗ್ರಹಾಲಯ ಅಂತನೂ ಕೂಡ ಬರ್ತದ. ಇಲ್ಲೆಲ್ಲವುಗಳ ವಸ್ತು ಸಂಗ್ರಹಾಲಯದಲ್ಲಿ ನಾವು ನೋಡ್ಬೋದು. ಈ ವಸ್ತು ಸಂಗ್ರಹಾಲಯನ 1967 ಜನವರಿ 10ರಂದು ಇಂದಿರಾ ಗಾಂಧಿ ಅವರು ಇದನ್ನ ಉದ್ಘಾಟನೆ ಮಾಡ್ತಾರ. ಈ ಎಂತ ಒಂದಿದು ಅಂದ್ರ ಕೆತ್ತಿದ ಮರದ ಬಾಗಿಲುಗಳನ್ನ ನಾವು ನೋಡ್ಬೋದು, ಕಿತ್ತೂರಿನ ಅರಮನೆಯ ಕಿಟಕಿಗಳನ್ನ ನೋಡ್ಬೋದು, ಶಸ್ತ್ರಾಸ್ತ್ರಗಳನ್ನ ನೋಡ್ಬೋದು, ಶಾಸನಗಳನ್ನ ನೋಡ್ಬೋದು, ಉಕ್ಕಿನ ಕವಚ, ಗುರಾಣಿ,
ಕತ್ತಿ ಆಮೇಲೆ ಚಿಲ್ಕತ್ತು ಅಂತೀವಿ ನಾವು. ಆ ಸೈನಿಕರು ಉಡುವಂತ ಒಂದು ಕಬ್ಬಿಣದ ಅಂಗಿ ಇರ್ತದಲ್ಲ, ಕಬ್ಬಿಣದ ಅಂಗಿಗೆ ನಾವು ಚಿಲ್ಕತ್ತು ಅಂತೀವಿ. ಒಳಕಲ್ಲ, ಒನಕಿ ಇವೆಲ್ಲವುಗಳನ್ನು ಕೂಡ ನಾವು ವಸ್ತು ಸಂಗ್ರಹಾಲಯದಲ್ಲಿ ನೋಡ್ತೀವಿ. ಆ 1824ರಲ್ಲಿ ಕಿತ್ತೂರು ವಿಜಯೋತ್ಸವ ಅವತ್ತೇ ಚೆನ್ನಮ್ಮ ಆಚರಿಸಿದ್ದು. ಅದನ್ನೇ ಪ್ರತಿ ವರ್ಷ ಕಿತ್ತೂರಿನ ಉತ್ಸವವಾಗಿ ಇವತ್ತಿಗೂ ಕೂಡ ನಾವು ಆಚರಿಸ್ತಾ ಬರ್ತಾ ಇದ್ದೀವಿ. ಅಂದ್ರೆ ಏನಪ್ಪಾ ಅಂತಂದ್ರೆ ಚೆನ್ನಮ್ಮಾಜಿಯನ್ನ ನಾವಿನ್ನೂ ಯಾರು ಮರ್ತಿಲ್ಲ. ಯಾಕೆ ಮರ್ತಿಲ್ಲ ಅನ್ನುವಂತ ಒಂದು ಪ್ರಶ್ನೆಗೆ ನನ್ನ ಉತ್ತರ ಏನಪ್ಪಾ ಅಂತಂದ್ರೆ, ಎಲ್ಲರ ನಾನು ಆಗ್ಲೇನೆ ಹೇಳಿದೆ ಫ್ಯಾನ್ಸಿ ಡ್ರೆಸ್ ಹಾಕಿದ್ರೆ ಎಲ್ರು ಮಕ್ಕಳು ಹೇಳುವಂತ ಆಕೆಯ ಒಂದು ಮಾತುಗಳು ಏನಪ್ಪಾ ಅಂತಂದ್ರೆ, ಇವತ್ತ ಒಂದು ದಿಡ್ ವರ್ಷದ ಮಕ್ಕಳಿಗೂ ಕೂಡ ಅವ್ರ ತಾಯಿಯಂದ್ರೆ ಕಲಿಸಿಬಿಟ್ಟಾರೆ. ಇವಾಗ ಏನು ಕಪ್ಪ ನಿಮಗೇಕೆ ಕೊಡಬೇಕು ಕಪ್ಪ, ಕಬ್ಬು ತಿನ್ನುವುದಕ್ಕೆ ಬಿಟ್ಟ ತಪ್ಪಿಗೆ ಕೂಲಿಯನ್ನು ಬೇರೆ ಕೊಡಬೇಕಾ, ಮೋಡ ಮಳೆ ಸುರಿಸುತ್ತದೆ ಭೂಮಿ ಬೆಳೆ ಬೆಳೆಸುತ್ತದೆ ನಿಮಗೇಕೆ ಕೊಡಬೇಕು ಕಪ್ಪ. ಅಂದ್ರೆ ಇಲ್ಲಿ ಏನದ್ ನಿಮ್ ಕೆಲಸ ಅತ್ತ, ಭೂಮಿ ಮಳಿ ಬರ್ಸಾಕತ್ತದ, ಭೂಮಿ ಬೆಳೆ ಕೊಡ್ತದ, ಮೋಡ ಮಳಿ ಬರ್ಸಾಕತ್ತದ, ಅಂದ್ರೆ ನಿಮ್ದೇನ್ ಇಲ್ಲಿ ಕೆಲಸ ಅಂದಂಗ. ಆಮೇಲೆ ನಿಮಗೇಕೆ ಕೊಡ್ಬೇಕು ಕಪ್ಪ, ನಮ್ಮವರೊಂದಿಗೆ ಉತ್ತೀರಾ, ಕಷ್ಟನೇ ಪಟ್ಟಿಲ್ಲ ಅವ್ರು ಬ್ರಿಟಿಷರು, ನಮ್ಮವರೊಂದಿಗೆ ಉತ್ತೀರಾ, ಬಿತ್ತೀರಾ, ನೀರ್ ಹಾಕಿಸಿ ನೆತ್ತೀರಾ, ಹೊನೆ ಹೊತ್ತೀರಾ, ದಣಿದವರಿಗೆ ಅಂಬಲಿ ಕಾಸಿ ಕೊಟ್ಟೀರಾ. ನೋಡು ಆಕೆಯ ಮಾತುಗಳು, ಚೆನ್ನಮ್ಮಾಜಿಯ ಮಾತುಗಳು, ಅಂಬಲಿ ಕಾಸಿ ಕೊಟ್ಟೀರಾ, ನಿಮಗೇಕೆ ಕೊಡ್ಬೇಕು ಕಪ್ಪ, ನೀವೇನು ಅಣ್ಣ ತಮ್ಮಂದಿಯರೇ, ನೋಡಿ ನೀವೇನು ಅಣ್ಣ ತಮ್ಮಂದಿಯರೇ, ನೆಂಟರೇ ನಿಷ್ಠರೇ ದಾಯಾದಿಗಳೇ, ನಿಮಗೇಕೆ ಕೊಡ್ಬೇಕು ಕಪ್ಪ, ಎಲೆ ಕೆಂಪು ಮುಸಡಿಯ ಕೋತಿಗಳೇ ಭಾರತವನ್ನು ಬಿಟ್ಟು ತೊಲಗೆ ಎನ್ನುವಂತ ಕಿತ್ತೂರಿನ ರಾಣಿಯ ಒಂದು ಮಾತುಗಳು ಮಕ್ಕಳ ಬಾಯಲ್ಲಿ ಅದೆಷ್ಟು ಧೈರ್ಯದಿಂದ ರೋಮಾಂಚನಕಾರಿಯಾಗಿ ಬರ್ತೈತಿ ಅನ್ನುವಂಥದ್ದು. ಹರ್ ಹರ್ ಮಹಾದೇವ, ಹರ್ ಹರ್ ಮಹಾದೇವ, ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಎನ್ನುವಂತ ಮಾತುಗಳನ್ನ ಕೊನೆ ಹೇಳಿದ್ರ, ಇವೆಲ್ಲ ಮಾತುಗಳು ಮುಂದಿನ ಒಂದು ಪೀಳಿಗೆಗೆ, ಇವತ್ತಿನ ಒಂದು ಪೀಳಿಗೆಗೆ ಒಂದು ದೇಶದ ಭಕ್ತರನ್ನ ಸೃಷ್ಟಿ ಮಾಡುವಂಥದ್ದು. ಬಹಳ ಅದ್ಭುತವಾದ ಆಕೆಯ ಚರಿತ್ರೆ ಇವತ್ತ ಓದುಗರಿಗೆ ರೋಮಾಂಚನ ತರಿಸ್ತದ. ಯಾಕಂದ್ರ ಕಿತ್ತೂರು ಸಂಸ್ಥಾನ 23 ಎಕರೆ ಹೊಂದಿದಂತದ್ದು. 23 ಎಕರೆ ಕಿತ್ತೂರು ಸಂಸ್ಥಾನ, 4 ಎಕರೆ ಅರಮನೆ ಇತ್ತು, ಕಿತ್ತೂರಿನ ಅರಮನೆ 4 ಇತ್ತು. ಹಾಗಾದ್ರೆ ಅರಮನೆ ಹೇಗಿತ್ತು ಅಂತಂದ್ರೆ, ಒಂದು ದೊಡ್ಡ ದರ್ಬಾರ್ ಹಾಲ್ ಇತ್ತು, ಆಮೇಲೆ ಅಡಿಗೆ ಮನೆ ಇತ್ತು, ದೇವರ ಕೋಲೆ ಇತ್ತು, ಜೊತೆಗೆ 2 ಬಾವಿಗಳಿದ್ದು, ಒಂದು ಪ್ರತಿನಿತ್ಯ ಉಪಯೋಗಿಸುವಂತ ಬಾವಿ ಇತ್ತು, ಒಂದು ಗುಪ್ತ ಬಾವಿ ಇತ್ತು. ಹಾಗೆ ಮತ್ತೆ ಏನಪ್ಪಾ ಅಂತಂದ್ರೆ, ಅಲ್ಲಿ ಬಂದವರಿಗೆ ಸುಸಜ್ಜಿತವಾಗಿ ವ್ಯವಸ್ಥೆ ಮಾಡತಕ್ಕಂತ ವ್ಯವಸ್ಥೆ ಇತ್ತು. ಆಮೇಲೆ ಪೋರ್ಚುಗೀಸರು ಕೂಡ ಅಲ್ಲಿ ಒಂದು ನೀರನ್ನ ಸರಬರಾಜು ಮಾಡುವಂತ ಕೊಳವೆ ವ್ಯವಸ್ಥೆಯನ್ನ ಮಾಡಿ ಹೋಗಿದ್ರು. ಯಾಕೆ ಮಾಡಿ ಹೋಗಿದ್ರು ಅಂದ್ರ, ಕಿತ್ತೂರಿನ ಸಂಸ್ಥಾನದ ಅಕ್ಕಿಗಳು ಅವ್ರಿಗೆ ಪೋರ್ಚುಗೀಸರಿಗೆ ಬಹಳ ಇಷ್ಟ ಆಗ್ತಿದ್ವು ಅಂತ. ಅಲ್ಲಿ ಅಕ್ಕಿಗಳನ್ನ ತಮಗ್ ವೈದ್ಯರ ಕಾರಣವಾಗಿ ಆ ಕಿತ್ತೂರು ಸಂಸ್ಥಾನದಲ್ಲಿ ಆ ಪ್ಲಮ್ಮರ್ ವ್ಯವಸ್ಥೆಯನ್ನ ಮಾಡಿದ್ರು ಅಂತ ಕೂಡ ಅನೇಕ ಇತಿಹಾಸಗಳು ಕೂಡ ಹೇಳ್ತಾವು. ಅದಕ್ಕ ಆ ಒಂದ ಏನಪ್ಪಾ ಅಂತಂದ್ರ, ಚೆನ್ನಮ್ಮಾಜಿ ಕಾಕತಿಯ ಒಬ್ಬ ಹೆಣ್ಮಗಳು, ಪದ್ಮಾವತಿ ಧೂಳಪ್ಪ ಗೌಡ ದಂಪತಿಗಳ ಮಗಳಾಗಿ, ಆಂಗ್ಲ ದಕ್ಷಿಣ ಪರ್ಷಿಯನ್ದ ಭಾಷೆಗಳನ್ನ ಹೊಂದಿದಂತ ಒಬ್ಬ ರಾಣಿಯಾಗಿ, ಕಿರೀಟವಿಲ್ಲದ ರಾಣಿ ಅಂತ ಆಗ್ಲೇನೆ ಹೇಳಿದೆ ಅಂತ ರಾಣಿ. ಆಮೇಲೆ ಸಂಗೊಳ್ಳಿ ರಾಯಣ್ಣನಂತ ಒಬ್ಬ ಸಹೋದರನಿಗೆ ಸಹೋದರಿಯಾಗಿ ನಿಂತವಳು. ಬ್ರಿಟಿಷರ ರುಂಡ ಚಂದಾಡಿದಕ್ಕೆ, ಕೋಟೆ ಸುತ್ತ ಎಲ್ಲರೂ ಕೇಕೆ ಹಾಕ್ಲಿಕ್ಕೆ ಅವಳು ಕಾರಣೀಕರ್ತಳಾದಕ್ಕೆ ಅವಳ ಒಂದು ಇತಿಹಾಸ ಚರಿತ್ರೆಯನ್ನ ಇವತ್ತ ನನಗೂ ಕೂಡ ನಿಮ್ ಜೊತೆಗೆ ಹಂಚಿಕೊಳ್ಳಿಕ್ಕೆ ಈ ಸುರಭಿ ಟ್ರಸ್ಟ್ನವರು ಬಹಳ ಒಂದು ಅವಕಾಶವನ್ನ ಕೊಟ್ರು. ಮಕ್ಕಳೆಲ್ಲರೂ ಆ ಚೆನ್ನಮ್ಮಾಜಿಯ ಚರಿತ್ರೆಯನ್ನ ಆಗಾಗ ಮೆಲಕ್ ಹಾಕ್ರಿ, ಯಾಕಂದ್ರೆ ಅದೊಂದು ಅದ್ಭುತವಾದ ಚರಿತ್ರೆ ಅನ್ನೋದನ್ನ ನಾವ್ಯಾರು ಮರೆಯಲಾರದಂತದ್ ಒಂದು ಸಂಗತಿ ಆಗಿದೆ ಅನ್ನೋದನ್ನ ನಾವೆಲ್ರು ತಿಳಿಯಲೇಬೇಕಾಗಿದ್ದು. ಜೊತೆಗೆ ನನ್ಗೆ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶವನ್ನ ನೀಡಿದಂತ ಸುರಭಿ ಟ್ರಸ್ಟ್ ಅವರಿಗೆ ನಮ್ ಸದಾ ಅವ್ರಿಗೆ ಚಿರಋಣಿ. ಯಾಕಂದ್ರೆ ನನ್ಗೆ ಒಂದೊಂದು ವಿಷಯಗಳನ್ನ ಮೆಲ್ಕ್ ಹಾಕ್ಲಿಕ್ಕೆ ಅವ್ರು ಒಂದೊಂದು ವಿಷಯಗಳನ್ನ ಕೊಡ್ತಾ ಕೊಡ್ತಾ ಹೋಗ್ತಾರ. ಆ ವಿಷಯಗಳನ್ನ ನಾನ್ ಮತ್ತೆ ಓದ್ತಾ ಬೇರೆ ಬೇರೆ ವಿಷಯಗಳನ್ನ ಓದಿದಾಗ ಒಂದು ವಿಷಯ ಎಲ್ಲೋ ನಮ್ಗೆ ಸ್ವಲ್ಪ ಸ್ವಲ್ಪ ಗ್ಯಾಪ್ ಆಗಿರ್ತೈತಿ. ಆ ವಿಷಯಗಳನ್ನ ನಮಗ ಸುರಭಿ ಟ್ರಸ್ಟ್ ಅಂತ ಅನೇಕ ಒಂದು ವೇದಿಕೆಗಳು ಮರುಕಳಿಸ್ಲಿಕ್ಕೆ ಆಗ್ತೈತಿ. ಆಮೇಲೆ ಇವತ್ತು ನಾನು ಫ್ರೆಂಡ್ಸ್ ಗಳಿಗೆ ಹಂಚಿಕೊಂಡೆ, ಇದು ಮಕ್ಕಳಿಗಿತ್ತು, ಕೇವಲ ಮಕ್ಕಳು ಸುರಭಿ ಟ್ರಸ್ಟ್ ನಾನು ಇದ್ರೆ ಆಗ್ತಿತ್ತು. ನನ್ನ ಒಂದು ಕೆಲವೊಂದು ತಪ್ಪುಗಳನ್ನ ನನ್ನ ಸ್ನೇಹಿತರು ನನ್ಗೆ ಹಂಚಿಕೊಳ್ಳಿ ಅನ್ನುವಂಥದ್ದು, ಜೊತೆಗೆ ನನ್ನದೊಂದು ಏನಾದ್ರು ಪ್ರೋತ್ಸಾಹಿಕ ಮಾತುಗಳು ಕೂಡ ಅವ್ರ ನನಗೆ ಬರ್ಲಿ ಅನ್ನುವಂತ ಒಂದು ಇದಕ್ಕೆ
ನಾನೆಲ್ಲ ನನ್ನ ಸ್ನೇಹಿತರಿಗೆ ಜೊತೆಗೆ ನಾನು ಮುಖ್ಯವಾಗಿ ಸುರಭಿ ಟ್ರಸ್ಟ್ ಅನ್ನ ನನ್ನ ಎಲ್ಲ ಸ್ನೇಹಿತರಿಗೆ ಪರಿಚಯಿಸಬೇಕು ಅನ್ನೋದು ಕೂಡ ನನಗೆ ಬಹಳ ದಿನದಿಂದ ಆಸೆ ಇದೆ. ಅದನ್ನ ನಾನು ಅವ್ರಿಗೆ ಆಹ್ವಾನ ಮಾಡಿದೆ. ಅವ್ರಿಗೆಲ್ಲರಿಗೆ ಇಲ್ಲಿ ಆಗ್ಲೇನೆ ಹೇಳಿದೆ, ನಾನು ನನ್ನ ಸಿಸ್ಟರ್ಸು, ನನ್ನ ಫ್ರೆಂಡ್ಸು, ನನ್ನ ಟೀಚರ್ಸ್ ಫ್ರೆಂಡ್ಸು, ಅದ್ ಜೊತೆಗೆ ಸುರಭಿ ಟ್ರಸ್ಟ್ ಮಕ್ಕಳು, ನಿಮ್ಗೆ ಯಾವತ್ತು ನಾನು ಒಂದ್ಸಲ ನೀವು ಇಟ್ಟಿದ್ದೀರಾ, ನೆನ್ಪಿಟ್ಟಿದ್ದೀರಾ ಗಿರಿಜಾ ಪಾಟೀಲ್ ಮೇಡಮ್ ಅಂತ ಆಗ್ಲೇ ನೀವ್ ಹೇಳಿದ್ರಿ. ಈಗ್ಲೂ ಕೂಡ ನಾನು ನಿಮ್ಮ ಎಲ್ಲರ ಮನದಲ್ಲಿ ಉಳಿತೀನಿ, ಆಮೇಲೆ ಮನಸ್ಸಿನಲ್ಲಿ ಉಳಿತೀನಿ ಅನ್ನುವಂತ ಖುಷಿನೇ ದೊಡ್ಡದು. ಮಕ್ಕಳ ಎಲ್ರ ಮನಸ್ಸಿನಲ್ಲಿ ನನ್ನ ಹೆಸರು ಇದೆ ಅಂದ್ರೆ ಅದೇ ಒಂದು ದೊಡ್ಡ ಖುಷಿ. ಎಲ್ಲರಿಗೆ ಧನ್ಯವಾದಗಳನ್ನ ಅರ್ಪಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು. ಥ್ಯಾಂಕ್ ಯು ವೆರಿ ಮಚ್ ಮೇಡಮ್, ತುಂಬಾ ತುಂಬಾ ಧನ್ಯವಾದಗಳು. ಮಕ್ಕಳೇ, ಒಂದ 5 ನಿಮಿಷ ಮಾತ್ರ ನಮ್ಗೆ ಸಂವಾದ ಮಾಡ್ಲಿಕ್ಕೆ ಟೈಮ್ ಇದೆ. ನಿಮ್ಗೆ ಏನಾದ್ರು ಪ್ರಶ್ನೆಗಳಿದ್ರೆ ಕೇಳ್ಬೋದು. ಈಗ ಸುಮಲತಾ, ಮಾತಾಡ್ಬೋದಾದ್ರೆ ಮಾತಾಡಿ. ಮ್ಯಾಮ್ ಥ್ಯಾಂಕ್ ಯು ಮ್ಯಾಮ್. ಗಿರಿಜಾ ಮ್ಯಾಮ್. ಓ, ಏನಮ್ಮ ನಿನ್ ಹೆಸರು? ಮ್ಯಾಮ್ ಸುಮಾ ಅಂತ. ಇವರು ನಮ್ಮ ಮೈಸೂರಿನ ಬಿ ಮಟ್ಕೆರೆ ಅಂತ ಊರ್ ಬರುತ್ತೆ ಮೇಡಮ್, ಅಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡ್ತಿದ್ದಾರೆ. ಓಕೆ, ಪ್ರಶ್ನೆಗಳೇನಾದ್ರು ಇದೆಯಮ್ಮ? ಮೇಡಮ್ ಇಲ್ಲ, ಏನು ಪ್ರಶ್ನೆ ಇಲ್ಲ. ಓಕೆ ಸರ್. ಮಕ್ಕಳೇ, ಸೇವಾಧಾಮ ಸುರಭಿ ತೀರ್ಥಾಶ್ರಮ ಕೇಳಿಮ್ಮ. ನೋ ಕ್ವಶನ್ಸ್? ಮ್ಯಾಮ್ ಎಲ್ಲ ಹೇಳಿದ್ದಾರೆ, ಕಿತ್ತೂರಾಣಿ ಚೆನ್ನಮ್ಮ ಅವರು ಅವರು ಅವರುಂಗ್ರದಲ್ಲಿ ಡೈಮಂಡ್ ಇತ್ತಲ್ಲ, ಆ ಡೈಮಂಡ್ ಚೂಸ್ ಮಾಡ್ಬಿಟ್ಟು ನೀರಲ್ಲಿ ಹಾಕೊಂಡ್ ಕುಡ್ದಿದ್ದಾರೆ, ಕುಡ್ದ್ಬಿಟ್ಟು ಸತ್ತಿದ್ದಾರೆ ಅಂತ ಹೇಳಿದ್ದಾರೆ. ಬಟ್ ನೀವ್ ಹೇಳಿದ್ರಿ ಮೇಡಮ್, ಪ್ರಶ್ನೆ ಅರ್ಥ ಆಯ್ತಾ ಅನ್ಸುತ್ತೆ ನಿಮ್ಗೆ? ಹೇಳಿ ಮೇಡಮ್ ಇನ್ನೊಂದ್ಸಲ. ಅದು ಅವರು ಉಂಗುರದಲ್ಲಿ ಡೈಮಂಡ್ ಇತ್ತಲ್ಲ, ಅದನ್ನ ಪುಡಿ ಮಾಡಿ ನೀರಲ್ಲಿ ಹಾಕೊಂಡು ಕುಡಿದು ಸತ್ರು ಅಂತ ಅವ್ರ ಮೇಡಮ್ ಹೇಳಿದಾರಂತೆ. ಅದು ನೀವ್ ಹೇಳಿದ್ದು ಸರಿನಾ ಅಂತ ಅವ್ರು ಕೇಳ್ತಿದ್ದಾರೆ. ಒಂದೊಂದು ಚರಿತ್ರೆಗಳು ಮೇಡಮ್ ಇತಿಹಾಸದಲ್ಲಿ, ಇವಾಗ ನಾವು ಒಂದ್ ಸ್ವಲ್ಪ ಬೇರೆಯವರು ಬೇರೆ ಇತಿಹಾಸವನ್ನ ಕೇಳಿದಾಗ, ಇವಾಗ ಚೆನ್ನಮ್ಮಾಜಿಯವ್ರ ಇತಿಹಾಸ ಅಂತ ತಗೊಳ್ಬೇಡಿ, ಹಿಂದೆ ನಡೆದಂತ ಪ್ರತಿ ಸಾಧಕರ ಚರಿತ್ರೆಗಳನ್ನ ನೋಡಿದಾಗ ಕೆಲವೊಂದು ಭಿನ್ನಾಭಿಪ್ರಾಯಗಳು ಅಥವಾ ಬೇರೆ ಬೇರೆ ಒಪಿನಿಯನ್ಸ್ ಇರ್ತಾವು. ಹೆಚ್ಚಾಗಿ ನೋಡಿದ್ರೆ ಅವರೇ ಶರ್ಮನೆಯಲ್ಲಿರುವಾಗ ಅವ್ರಿಗೆ ಆಹಾರದಲ್ಲಿ ಕೊಡ್ತಿದ್ರು ಅಂತಾನು ಕೂಡ ಹೇಳ್ತಾರೆ. ಇದನ್ನು ಕೂಡ ಇದೆ, ನಾವು ಯಾವ್ದನ್ನಾದ್ರೂ ಹೆಚ್ಚು ಯಾವ್ದು ಮೆಜಾರಿಟಿ ಬರುತ್ತೆ ಅದನ್ನ ನಾವು ಹೇಳ್ಬೇಕಾಗ್ತದೆ. ಓಕೆ, ಸೇವಾಧಾಮ ಮಕ್ಕಳಿಗೆ ಏನಾದ್ರು ಪ್ರಶ್ನೆ ಇದೆಯಾ? ಭರತ್. ಓಕೆ ಫೈನ್. ಮತ್ತೆ ಇಲ್ಲಿರುವಂತ ನಮ್ಮ ಬೇರೆ ಯಾರಾದ್ರೂ ಅಟೆಂಡೀಸ್ ಏನಾದ್ರೂ ಪ್ರಶ್ನೆ ಇದ್ರು ಕೂಡ ಕೇಳ್ಬೋದು. ಸಂಕಪ್ಪ. ಇಲ್ಲ ಮೇಡಮ್, ಅವ್ರ ಬಗ್ಗೆ ಎಲ್ಲವೂ ಅರ್ಥ ಆಗಿದೆ, ಚೆನ್ನಾಗಿತ್ತು. ಥ್ಯಾಂಕ್ ಯು. ಕುಮಾರ್ ನಾಯ್ಕ ಸರ್. ಹಾ ಮೇಡಮ್, ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು ಮೇಡಮ್. ಮೇಡಮ್, ಎಷ್ಟೋ ವಿಚಾರಗಳು ನಮ್ಗೆ ಗೊತ್ತಿರ್ಲಿಲ್ಲ. ಆಕ್ಚುಲಿ ನಾವು ಪುಸ್ತಕಗಳಲ್ಲಾಗಿರ್ಬೋದು ಅಥವಾ ಪಾಠ ಮಾಡಿದಾಗಿರ್ಬೋದು, ಹೈಸ್ಕೂಲಲ್ಲಾಗಿರೋ ಅಂಥದ್ದಲ್ಲಾಗಿರ್ಬೋದು, ತುಂಬಾ ವಿಚಾರಗಳು ಕೇಳಿದೀವಿ. ಕಿತ್ತೂರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣವ್ರ ಬಗ್ಗೆ ಕೇಳಿದೀವಿ. ಅಂದ್ರೆ ಆ ಒಂದು ಕಾಲದಲ್ಲಿ ಕಿತ್ತೂರಾಣಿ ಚೆನ್ನಮ್ಮ ಅವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಇಳಿದ ಅಂದ್ರೆ ಮೊಟ್ಟ ಮೊದಲ ಮಹಿಳೆಯವರು. ಆಕ್ಚುಲಿ ಕರ್ನಾಟಕದಲ್ಲಿ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ್ತಿ ಮಹಿಳೆಯರಲ್ಲಿ ಯಾರು ಸ್ವಾತಂತ್ರ್ಯವನ್ನ ಮಾಡಿದವರು ಅಂತ ಕೇಳಿದ ತಕ್ಷಣ ಮಕ್ಳಿಗೆ ಅನ್ಸೋದು ಏನು ಅಂದ್ರೆ ಕಿತ್ತೂರಾಣಿ ಚೆನ್ನಮ್ಮನೆ ಮೊದಲನೇದಾಗಿ ಹೆಸರು ಬರುವಂತದ್ದು ಮಕ್ಳ ಬಾಯಲ್ಲಿ, ಸಾಮಾನ್ಯವಾಗಿ ನಿಮ್ಗೆ ಗೊತ್ತಿರೋ ಹಾಗೆ. ಅಂತ ಕಾಲದಲ್ಲಿ ಅಂದ್ರೆ ಲಾರ್ಡ್ ಡಾಲ್ಹೌಸಿ ಅನ್ಸುತ್ತೆ ಮೇಡಮ್, ದತ್ತುಪುತ್ರರಿಗೆ ಹಕ್ಕಿಲ್ಲ ಅನ್ನೋ ನೀತಿಯನ್ನ ಜಾರಿಗೆ ತಂದಿದ್ದು. ಆ ಒಂದು ನೀತಿಯನ್ನ ಜಾರಿಗೆ ತಂದಾಗ ಅವರು ಪಾಪ ಮಕ್ಳಿರೋದಿಲ್ಲ, ಅಲ್ಲಿ ಶಿವಲಿಂಗ ರುದ್ರ ಸರ್ಜವನ್ನ ಅವರು ದತ್ತು ತಗೋತಾರೆ ಮೇಡಮ್. ದತ್ತು ತಗೊಂಡು ಆಡಳಿತ ಮಾಡಿದ್ರು ಕೂಡ ಅವ್ರಿಗೆ ಅಧಿಕಾರವನ್ನ ಅವ್ರಿಗೆ ಕೊಡಕ್ ಆಗಲ್ಲ. ಅವರು ರಾಣಿ ಚೆನ್ನಮ್ಮ ಅವರು ಆ ಒಂದು ಸಂಕಷ್ಟದಲ್ಲಿ ಸಿಗಾಕೊಂಡಂತ ಸಂದರ್ಭದಲ್ಲಿ ಬಹಳ ಕಷ್ಟವನ್ನ ಅನುಭವಿಸ್ತಾರೆ ಮೇಡಮ್ ಅವರು. ಮತ್ತೆ ಎಷ್ಟೋ ಹೋರಾಟಗಳನ್ನ ಮಾಡಿದಾರೆ ಅಂದ್ರೆ ಮೇಡಮ್, ಅವರು ಕಿತ್ತೂರು ಅನ್ನುವಂತಹ ಒಂದು ಚಿಕ್ಕ ಪುಟ್ಟ ಗ್ರಾಮ ಇವತ್ತು ಬ್ರಿಟಿಷ್ ಅವರು ಮರೆಯೋದಕ್ಕೆ ಆಗೋದಿಲ್ಲ ಅಂತಹ ಒಂದು ಹೆಸರನ್ನ ತಂದುಕೊಟ್ಟಿದೆ. ಇಡೀ ಕರ್ನಾಟಕಕ್ಕೆ ಕಿತ್ತೂರು ಸಂಸ್ಥಾನ ಅನ್ನುವಂಥದ್ದು ಇವತ್ತು ಕೂಡ ಒಂದು ಮಹತ್ವವಾದಂತಹ ಒಂದು ಚರಿತ್ರೆಯನ್ನ ಒಳಗೊಂಡಿರುವಂತಹ ಒಂದು ಪ್ರದೇಶ ಮೇಡಮ್ ಅದು. ಅದ್ರ ಬಗ್ಗೆ ನಮ್ಗೆ ಎಷ್ಟು ವಿಚಾರಗಳು ಗೊತ್ತಿರ್ಲಿಲ್ಲ ಮೇಡಮ್. ಗಿರಿಜಾ ಮೇಡಮ್, ತುಂಬಾ ಧನ್ಯವಾದಗಳು ಮೇಡಮ್. ಆಕ್ಚುಲಿ ನಮ್ಗೆ ಎಷ್ಟು ವಿಚಾರಗಳು ಗೊತ್ತಿರ್ಲಿಲ್ಲ, ತುಂಬಾ ಚೆನ್ನಾಗಿ ನಮ್ಗೆ ತಿಳಿಸ್ಕೊಟ್ಟಿದ್ದೀರಾ, ತುಂಬಾ ಥ್ಯಾಂಕ್ಸ್ ಮೇಡಮ್.
ಮಕ್ಳಿಗೂ ತುಂಬಾ ಚೆನ್ನಾಗಿ ಅರ್ಥ ಆಯ್ತು ಅನ್ಕೊಂಡಿದೀನಿ, ನನಗೂ ತುಂಬಾ ಎಷ್ಟು ವಿಚಾರಗಳು ಸಿಕ್ತು ಮೇಡಮ್. ಧನ್ಯವಾದಗಳು ಮೇಡಮ್. ಥ್ಯಾಂಕ್ ಯು ಮೇಡಮ್. ಓಕೆ ಮೇಡಮ್. ಥ್ಯಾಂಕ್ ಯು, ಥ್ಯಾಂಕ್ ಯು ಕುಮಾರ್ ನಾಯಕ ಸರ್. ಓಕೆ ಮೇಡಮ್. ಬ್ರಿಟಿಷರ ವಿರುದ್ಧ ಹೋರಾಡಿದಂತ ಪ್ರಪ್ರಥಮ ಮಹಿಳೆನೆ ಚೆನ್ನಮ್ಮಾಜಿ ಅನ್ನೋದು ಅದೊಂದ ಹೆಮ್ಮೆ ವಿಷಯ. ಹೌದು ಮೇಡಮ್, ಖಂಡಿತ. ಎಸ್, ಮತ್ತೆ ಮಕ್ಕಳಿಗೆ ಪ್ರಶ್ನೆ ಬೇರೆ ಇನ್ಯಾರಿಗಾದ್ರು? ಹಲೋ, ಹೇಳಿ ಸುಮಿತ್ರಾ ಮೇಡಮ್. ಹಾ ಮೇಡಮ್, ಇಲ್ಲಿ ಮಕ್ಕಳು ಗಿರಿಜಾ ಮೇಡಮ್ ಅವ್ರಿಗೆ ಒಂದು ಪ್ರಶ್ನೆ ಕೇಳಿದ್ರು, ಅದು ಯಾವುದು ವಿಷಯ ಪ್ರಾಶನ ಯಾವುದು ನಿಜ ಅಂತ. ಈಗ ನಾವು ಆ ತರ ನಾವು ಇತಿಹಾಸದ ಒಂದು ದಾಖಲೆಗಳನ್ನ ನೋಡ್ತಾ ಹೋದಾಗ ಅಲ್ಲಿ ಬ್ರಿಟಿಷರು ಅಲ್ಲಿ ಒಂದು ಮೋಸವನ್ನ ಮಾಡ್ತಾರೆ ಚೆನ್ನಮ್ಮಾಜಿಗೆ. ಸಂಗೊಳ್ಳಿ ರಾಯಣ್ಣ ತೀರ್ಕೊಂಡ ಅಂದಾಗ ಅದನ್ನ ಅವಳು ಸಹಿಸೋಕ್ ಆಗಲ್ಲ, ಯಾಕಂದ್ರೆ ಅವಳು ಅವ್ರ ಸಂಗೊಳ್ಳಿ ರಾಯಣ್ಣನ ಮೇಲೆ ಡಿಪೆಂಡ್ ಆಗಿರ್ತಾಳೆ. ಅವಳು ಶರಮನೆಯಲ್ಲಿ ಇರುವಾಗ ಅವನ್ ಕಾಪಾಡ್ತಾನೆ ಅನ್ನುವಂಥದ್ದು. ಇಲ್ಲಿ ಆ ವಿಷ ಪ್ರಾಶನ ಅನ್ನೋದು ಮಾತ್ರ ನಿಜ, ಅದು ಅವ್ರ ಆಹಾರದಲ್ಲೇ ಆಗಿರ್ಬಹುದು ಅಥವಾ ಚೆನ್ನಮ್ಮಾಜಿನೇ ತಗೊಂಡಿರ್ಬಹುದು. ಅಲ್ಲಿ ಅವರು ಮೋಸ ಮಾಡ್ತಾರೆ, ಮೋಸ ಮಾಡ್ತಾರೆ ಅಂದ್ರೆ ಸಂಗೊಳ್ಳಿ ರಾಯಣ್ಣ ತೀರ್ಕೊಂಡ ಅನ್ನುವಂತ ವಿಷಯವನ್ನ ಹೇಳಿದಾಗ ಅದನ್ನ ಸಹಿಸೋಕ್ ಆಗದೆ ಅವಳು ವಿಷ ಪ್ರಾಶನ ಮಾಡಿರ್ಬಹುದು. ಇಲ್ಲಿ ನಾವು ಗಣನೆಗೆ ತಗೊಳ್ಳೋದು ವಿಷ ಪ್ರಾಶನ ಆಗಿದ್ದು ಮಾತ್ರ ನಿಜ, ಅದು ಬ್ರಿಟಿಷರು ಆಹಾರದಲ್ಲಿ ಹಾಕಿದ್ರು ಅಷ್ಟೇ, ಅವಳಿಗೆ ಸುಳ್ಳು ಹೇಳಿದ್ರು ಅಷ್ಟೇ, ಅದು ಒಂದು ರೀತಿ ಅವಳಿಗೆ ವಿಷ ಪಾಯ್ಸನ್ ಆಗಿ ಪರಿಣಮಿಸಿದ್ದದು. ಅದು ಯಾವ ರೀತಿಯಲ್ಲಾದ್ರೂ ವಿಷನೇ ಆಯ್ತು ಅವಳಿಗೆ, ಹೀಗಾಗಿ ಅದು ವಿಷ ಪ್ರಾಶನದಿಂದ ಅವಳು ತೀರ್ಕೊಂಡಿದ್ದು ಸತ್ಯ ಅನ್ನುವಂತ ಒಂದು ಅಂಶವನ್ನ ನಾವಿಲ್ಲಿ ಮಕ್ಕಳಿಗೆ ಹೇಳ್ಬೋದು ಮೇಡಮ್. ಒಳ್ಳೆಯ ವಿವರಣೆ ಕೊಟ್ರಿ ಮೇಡಮ್, ಖಂಡಿತ. ಈಗ ಅದು ಮಾತಿನಿಂದ ಖಂಡಿತ, ಬಟ್ ಅದು ಎರಡು ತೆರನಾಗಿ ಆದ್ರೆ ಚೆನ್ನಮ್ಮಾಜಿ ಧೈರ್ಯವಂತಳು, ಅದನ್ನ ಕೂಡ ನಾವು ಒಂದ್ ಪಾಯಿಂಟ್ ನೆನಪಿಸ್ಕೋಬೇಕಾಗ್ತದಲ್ಲ ಮಕ್ಕಳಿಗೆ. ನಾವು ಆಕೆ ಧೈರ್ಯವನ್ನ ಹೇಳ್ಬೇಕಾಗಿದೆ ಅಂದ್ಮೇಲೆ ಅವು ಅಲ್ಲಿ ಏನೋ ಮೋಸನು ಕೂಡ ನಡೆದಿರ್ಬೋದು ಅನ್ನಂತ ಇತಿಹಾಸ ಕೆಲವೊಂದ್ ಕಡೆ ಆಕೆಯ ಸಾವನ್ನ ಈ ರೀತಿ ಕೊನೆ ಆಯ್ತು ಅನ್ನೋದು ಒಂದ್ ರೀತಿ ದುಃಖನೇ. ಈ ಬ್ರಿಟಿಷರ ಕಾಲದಲ್ಲಿ ಈಗ್ಲಾದ್ರೂ ಕೂಡ ಗ್ರೀಸ್ ನಲ್ಲಾದ್ರೂ ಕೂಡ ಸಾಕ್ರೆಟಿಸ್ ವಿಚಾರದಲ್ಲಿ ನಾವು ತಗೊಂಡ್ರು ಕೂಡ ಅವ್ರು ಒಂದ್ ಒಳ್ಳೆ ಮಾಡ್ತಾ ಇದ್ರು ಸಮಾಜಕ್ಕೆ. ಅದು ಅವರಿಗೆ ಯಾವಾಗ ನಮ್ಮ ಪ್ರಜೆಗಳು ಎಚ್ಚೆತ್ಕೊಳ್ತಾರೆ ಈ ಮೋಸ ಮಾಡಿ ಬದುಕುವಂತ ರಾಜಕೀಯದವರಿಗೆ ಕಷ್ಟವಾಗುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೆ ವಿಷಪ್ರಾಶನ ಮಾಡಿ ಕೊಂದದ್ದು ಉದಾಹರಣೆಗಳು ನಮ್ಗೆ ಹಿಂದಿನಿಂದಲೂ ಕೂಡ ಇದೆ. ಚೆನ್ನಮ್ಮನವರ ಕಾಲದಲ್ಲೂ ಕೂಡ ಹಾಗೆ ಆಗಿದೆ ಅಂತ ನಾವು ನಂಬ್ತೇವೆ. ಮತ್ತೆ ಮೇಡಮ್ ಹೇಳ್ದಂಗೆ ಅದು ಅವ್ರ ಮಾತಿನಿಂದ ಆಗಿರ್ಬೋದು, ಅವ್ರ ಮೋಸದಿಂದ ಆಗಿರ್ಬೋದು, ಅಥವಾ ಅವರು ಕೊಟ್ಟಂತ ಆಹಾರದಲ್ಲಾದ್ರೂ ಆಗಿರ್ಬೋದು, ಒಟ್ಟಿನಲ್ಲಿ ಅದೊಂದು ರೀತಿಯ ವಿಷಯವೇ ಆಗಿತ್ತು. ಆ ವಿಷಯದಿಂದನೇ ಅಮ್ಮನ ಕೊನೆಯಾಯ್ತು ಅಂತ ಅನ್ನೋದನ್ನ ನಾವಿಲ್ಲಿ ನೆನಪಿಸ್ಕೊಳ್ಳೋದು. ಸೊ ಯಾ, ತುಂಬಾ ಒಳ್ಳೆಯ ವಿಚಾರಗಳನ್ನ, ಅನೇಕ ನಮ್ಗೆ ತಿಳಿದಿರುವಂತ ವಿಚಾರಗಳನ್ನ ನೀವು ತುಂಬಾ ಆಳವಾದ ಅಧ್ಯಯನ ಮಾಡಿ ನಿಮ್ಮೆಲ್ಲಾ ಶಿಕ್ಷಕ ವೃಂದದ ಜೊತೆಲೆ ನಿಮ್ಮ ಬಂಧು ಬಾಂಧವರನ್ನು ಕೂಡ ನಮ್ಮ ಜೊತೆಗೆ ಸೇರಿಸಿ ಎಲ್ಲರೂ ಸೇರಿ ಈ ಕಥೆಯನ್ನ ಕೇಳ್ತಾ ಇನ್ನೊಂದಷ್ಟು ಹೆಚ್ಚಿಗೆ ತಿಳ್ಕೊಳ್ಳುವಂತ ಒಂದು ಪ್ರೋತ್ಸಾಹ ನಮ್ಗೆ ಕೊಟ್ಟು ನಮಗೆ ಕರೆದಾಗ ಮತ್ತೆ ಹೋಗೊಟ್ಟು ಬಂದು ನಮ್ಗೆ ಮಕ್ಕಳಿಗೋಸ್ಕರ ಒಂದು ಕತೆ ಹೇಳಿ ಒಂದು ಸೆಷನ್ ಮಾಡಿಕೊಟ್ಟಂತ ಮಾತೆ ಗಿರಿಜಾ ಪಾಟೀಲ್ ಮೇಡಮ್ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ನಮ್ಮೆಲ್ಲ ಮಕ್ಕಳ ಪರವಾಗಿ, ಕೃಷ್ಣ ಪರವಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳು. ಚೆನ್ನಾಗಿದ್ದೀನಿ.